ಇವತ್ತು ತಾರಸಿಯಲ್ಲಿ ತಾವರೆ ಬೆಳೆ ಅನ್ನೋದ್ರ ಕುರಿತು. ತಾವರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಫ್ರೆಂಡ್ಸ್? ಎಲ್ಲದಂಥ ಮೊಗದೋಳು, ಕಮಲದಂಥ ಕಣ್ಣೋಳು, ಕಮಲದಂಥ ಪಾದ ಇರುವ, ಕಮಲದಂಥ ಪಾದ ಇರುವ ಶ್ರೀನಿವಾಸ, ವೆಂಕಟೇಶ್ವರ, ಹೀಗೆಲ್ಲ ದೇವರುಗಳನ್ನು ಕಮಲಕ್ಕೆ ನಮ್ಮ ಇದು ಹೋಲಿಕೆಯಲ್ಲಿ ಬರ್ತದೆ. ಈಗ ತಾವರೆಯನ್ನ ಎಲ್ಲ ಒಂದು ಟಬ್ಬಲ್ಲಿ ಬೆಳೆಸೋದು ಅಥವಾ ಸಣ್ಣ ಪ್ರಮಾಣದಲ್ಲಿ ಬೆಳೆಸೋದೆಲ್ಲ ಮಾಡ್ತಾ ಇದ್ರು. ಇಷ್ಟ ಎಲ್ಲ ದೇವಿಗೆ ಅರ್ಪಿಸ್ಲಿಕ್ಕೆ, ಮನೆಯದ್ದು ಪೂಜೆಗೆ ಅಂತ ಕೆಲವರು ಮಾಡ್ತಾ ಇದ್ದಾರೆ. ಬಟ್ ಕೆಲವರು ಇದನ್ನು ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ತಾರಸಿಯಲ್ಲಿ ತರಕಾರಿ ಬೆಳೆ, ತಾರಸಿಯಲ್ಲಿ ಗುಲಾಬಿ ಅಥವಾ ಉದ್ಯಾನ, ಗಾರ್ಡನ್, ಲಾನ್ ಇವೆಲ್ಲ ಇವಾಗ ಮಾಮೂಲಿ. ಇವಾಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು, ವ್ಲಾಗ್ ಮಾಡ್ತಾ ಇರೋದು ತಾರಸಿಯಲ್ಲಿ ತಾವರೆ ಬೆಳೆ, ತಾವರೆ ಕೃಷಿ, ನೈದಿಲೆ, ಕೋಮಳೆ, ಹೀಗೆ ಹಲವು ವೆರೈಟಿ ಜಲಸಸ್ಯಗಳು, ಜಲ ಪುಷ್ಪಗಳು ಹೀಗೆ ಬೆಳೆಯುತ್ತಾ ಇದ್ದಾರೆ ನಮ್ಮ ಸ್ನೇಹ ಭಟ್ ಮಂಗಳೂರಿನವರು. ಬನ್ನಿ ನೋಡೋಣ ಏನೇನು ಮಾಡ್ತಾರೆ. ಹೆಸರಿಗೆ ತಕ್ಕ ಸ್ನೇಹ ಅವರು, ಸ್ನೇಹ ಪ್ರಿಯೆ ಅವರು. ಅವರು ತಾವರೆ ಬೆಳೆ ಮಾಡ್ತಾ ಇದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ ಅಂತ ನೋಡೋಕೆ ಹೋದರೆ ತುಂಬ ಒಂಥರ ಆಕರ್ಷಕ ವ್ಯಕ್ತಿತ್ವ, ತುಂಬ ಚುರುಕು. ಅವರು ಏನು, ನಾವು ಕೆಲವರು ಅನ್ಕೊಂತೀವಿ ಈ ಹವಾಮಾನದಲ್ಲಿ ಈ ಬೆಳೆ ಆಗುತ್ತೋ, ಈ ಕೃಷಿ ಆಗುತ್ತೋ, ಈ ಹೂಗಳು ಬಿಡುತ್ತೋ, ಅಥವಾ ಈ ತರಕಾರಿ ಆಗುತ್ತೋ ಅಂತ ಹೇಳೋರು, ಅಥವಾ ಸಮಯ ಇಲ್ಲ ಮಾಡೋಕ್ಕೆ ಅನ್ನೋರು, ಸಮಯ ಸಾಕಾಗ್ದು ಅನ್ನೋರು, ಇಂಥವ್ರಿಗೆಲ್ಲ ಒಂಥರ ಮಾದರಿ ಯುವತಿ ಈ ಸ್ನೇಹ. ಬನ್ನಿ ನೋಡೋಣ ಹೇಗಿದೆ ಅವ್ರ ಮನೆ. ವಿಡಿಯೋ ಸ್ವಲ್ಪ ಲೆಂತಿ ಇದೆ, ಬಟ್ ಬರ್ದ ನೋಡ್ಬೇಡಿ, ಯಾಕೆಂದ್ರೆ ಅವ್ರ ಮಾಹಿತಿನ ಮಧ್ಯ ಕೊಡ್ತಾ ನಾನು ಅವ್ರ ಮನೇಲಿ ಆಗಿರೋ ವಿಡಿಯೋ ಮಾಡ್ತಾನೆ ಹೋಗಿದ್ದೀನಿ. ಫ್ರೆಂಡ್ಸ್ ಕಮೆಂಟ್ಸ್ ಹಾಕಕ್ ಮರಿಬೇಡಿ, ಲೈಕ್ ಕೊಡೋದು ಮರಿಬೇಡಿ. ಈ ಮೂಲಕ ಸ್ನೇಹ ಅವರನ್ನು ಹಾಗೇನೆ ಅಪರೂಪಕ್ಕೆ ತರ ತಾರಸಿಯಲ್ಲೆಲ್ಲ ಈ ತರ ತಾವರೆ ಬೆಳೆಯೋ ಅಂತವ್ರನ್ನ, ಪ್ರಕೃತಿ ಪ್ರಿಯರನ್ನ, ಪರಿಸರ ಪ್ರಿಯರನ್ನ ನಾವು ಏನು ಸಪೋರ್ಟ್ ಮಾಡೋಣ. ಕಮೆಂಟ್ ಮಾಡಿ. ಹಾಗೇನೇ ಮನೆ ಅಂದರೆ ಸುತ್ತು ಒಂದು ಸ್ವಲ್ಪ ಜಾಗ ಬಿಡುತ್ತೆ. ಆರ್ನಮೆಂಟ್ ಪ್ಲ್ಯಾಂಟ್ಸ್, ಫ್ಲವರಿಂಗ್ ಪ್ಲ್ಯಾಂಟ್ಸ್ ಆ್ಯಂಡ್ ಈ ಥರ ತಾವರೆ ಹಾಗೆ ಮರಗಿಡಗಳು ತುಂಬ, ಬಟ್ ಇರೋ ಜಾಗದಲ್ಲೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲದೂ ಹಾಕಿದ್ದಾರೆ ಅವರು. ಅವರು ಪ್ರತಿಯೊಂದು ತೆಂಗಿನಕಾಯಿ ಗೆರೆತೆ ಇರುತ್ತಲ್ವಾ, ಕರೆಕ್ಟ್ ಅದನ್ನ ಇಟ್ಕೊಂಡು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ನೋಡಿ ಈಗ ಎಷ್ಟು ಚೆನ್ನಾಗಿದೆ. ಒಂದು ಕರೆಟದಿಂದ ನೀರು ಹಾಕಿದ್ರೆ ಅದಕ್ಕೆ ಸೆಕೆಂಡ್ ಬನಿಗೆ ಹೇಗೆ ಹೆಂಗೆ ನೋಡಿ ಬರ್ತಾ ಇದೆ. ಈ ಥರ ಮಾಡಿದ್ದಾರೆ, ಒಳ್ಳೆ ಐಡಿಯಾ ಇದು, ಸೂಪರ್ ಆಗಿದೆ. ಇದ
ಇದಕ್ಕೆ ಪೇಂಟಿಂಗ್ ಎಲ್ಲ ಮಾಡಿದ್ರೆ ಕರೆಕ್ಟಕ್ಕೆ ಎಷ್ಟು ಸಮಯ ಬರುತ್ತೆ ಸ್ನೇಹ? ಇದು ನಾವು ವಾರ್ನಿಶ್ ಕೊಟ್ಟು ಪೇಂಟಿಂಗ್ ಎಲ್ಲ ಮಾಡಿದ್ರೆ ತುಂಬಾ ವರ್ಷನೇ ಬರುತ್ತೆ. ಇದು ಆಕ್ಚುಲಿ ಇದಕ್ಕೆ ನಾನು ವಾರ್ನಿಶ್ ಕೊಟ್ಟಿದ್ದೀನಿ, ಹೊರಗಡೆಯಿಂದ ಕೋಟಿಂಗ್ ವಾರ್ನಿಶ್ ಹಾಕಿದ್ದೀನಿ. ಬಟ್ ಇನ್ನೊಂದು ಸೆಟ್ ಇದೆ, ಅರ್ಥ ಪ್ಲಾಂಟ್ಸ್ ಆಗಿರ್ಬೋದು, ಆರ್ನಮೆಂಟಲ್ ಪ್ಲಾಂಟ್ಸ್, ಚಿಕ್ಕ ಚಿಕ್ಕ ಗಿಡ, ಶ್ರಬ್ ಟೈಪ್ ಇರೋದು, ಈವನ್ ಸಕಲೆನ್ಸ್ ಕ್ಯಾಕ್ಟಸ್ ಆಗಿರೋದನ್ನ ನಾವು ಇದು ಮಾಡಬಹುದು. ಜರ್ಮಿನೇಷನ್ ಗೆ ಯೂಸ್ ಮಾಡಬಹುದು, ಮತ್ತೆ ಯಾವುದೇ ರೀತಿಯಾದಂತಹ ಸೀಡ್ ಜರ್ಮಿನೇಷನ್ ಗೆ ಕೂಡ ಇದನ್ನ ಯೂಸ್ ಮಾಡಬಹುದು. ಕರೆಕ್ಟ್ ಆಗಿ. ಬಟ್ ಈಗ ಇದಕ್ಕೆಲ್ಲ ನೀವು ಏನ್ ಸಾಯಿಲ್ ಅಂದ್ರೆ ಮಣ್ಣು ಯಾವ ಹಾಕಿದಿರಿ? ಅಲ್ಲ, ನಾರ್ಮಲ್ ನಾರ್ಮಲ್ ಹ್ಯಾಂಡ್ ಸಾಯಿಲ್ ಮಿಕ್ಸ್ಚರ್ ಇರುವಂತದ್ದು. ನಮ್ದು ಯಾವ್ದು ಕಾಟನ್ ಮಿಕ್ಸ್ಚರ್ ಯಾವ್ದು ಬೇಕಾದ್ರೂ ಆಗ್ಬಹುದು. ಬಟ್ ಇದೀಗ ಇಂಡೋರ್ ಪ್ಲಾಂಟ್ ಆಗಿರೋದ್ರಿಂದ ನಾರ್ಮಲ್ ಸ್ಯಾಂಡ್ ಅಂಡ್ ಸಾಯಿಲ್ ಮಿಕ್ಸ್ ಮಾಡಿರುವಂತದ್ದನ್ನ ಸ್ವಲ್ಪ ವಾಮಿ ಕಾಂಪೋಸ್ಟ್ ಕೂಡ ಹಾಕಿದ್ದೀನಿ, ಕೊಕ್ಕೊ ಕಾಯ್ ಪಿಟ್ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಹಾಗೆ ಯಾವ್ದು ಬೇಕಾದ್ರೂ ಹಾಕೋಬಹುದು, ನೀವು ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಬೇಕಿದ್ರು ಮಾಡಬಹುದು. ನಾನೇ ಸುಮ್ನೆ ನನ್ಗೆ ಡಿ ಐ ವೈ ಅಂತ ಹೇಳ್ತಾರಲ್ಲ, ಆ ತರ ನೋಡಿ ಫ್ರೆಂಡ್ಸ್, ಹೊಸದ ಇದೊಂದು ಐಡಿಯಾ. ಅದು ಒಂದಕ್ಕಿಂತ ಒಂದು ನೀರು ಬೀಳ್ತದೆ ನೋಡಿ, ಅದು ಒಂದು ತುಂಬಾ ವಾಟರ್ ಮ್ಯಾನೇಜ್ಮೆಂಟ್. ಹೌದು, ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಬನ್ನಿ, ಇನ್ನೇನೇನಿದೆ ನೋಡೋಣ. ಅಲ್ಲಿ ಕಡೆನು ಇಟ್ಟಿದ್ದಾರೆ, ಆ ಕಡೆನು ಹೆಸರು. ಅದೇ ನಾನು ನಾರ್ಮಲ್ ಮನಿ ಪ್ಲಾಂಟ್ ಸಾಧಾರಣವಾಗಿ ಎಲ್ಲ ಆತರ ಕಾಣಿಸ್ಲಿಲ್ಲ. ತಾವರೆ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಸ್ನೇಹಾ ಅವರು, ಸ್ನೇಹಾ ಭಟ್ ಹಾಗೂ ಅವ್ರ ಮಗಳು ಸಮನ್ವಿ ಮಾತಾಡ್ಸೋಣ. ಅವರಿಗೆ ಯಾವ್ದಾವ್ದು ಹವ್ಯಾಸ ಇದೆ, ಕೃಷಿನ ಹೇಗೆ ಮಾಡ್ತಾ ಇದ್ದಾರೆ, ತಾವರೆ ಕೃಷಿನ ಹೇಗೆ ಮಾಡ್ತಾ ಇದ್ದಾರೆ ಕೇಳೋಣ. ಓಕೆ, ನಿಮ್ಗೆ ತಾವರೆ ಕೃಷಿಯಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತಂತ? ತಾವ್ರೆ ಅಂತ ಒಂದು ಶಬ್ದ ಕೇಳಿದ ತಕ್ಷಣ ನಮ್ಗೆ ನೆನಪಾಗುವುದು ಒಂದು ಪಾವಿತ್ರತೆಯ ಸಂಕೇತ ಅಥವಾ ಆಧ್ಯಾತ್ಮಿಕತೆಯ ಸಂಕೇತ. ಅದೊಂದು ಲಕ್ಷ್ಮೀ ದೇವಿಯ ಜೊತೆ ಆಗಿರ್ಬೋದು ಅಥವಾ ವಿಷ್ಣು ದೇವರಾಗಿರ್ಬೋದು ಅದ್ರ ಜೊತೆ ಇರುವಂತದ್ದು. ತಾವ್ರೆ ನಮ್ಮ ದೇಶದ ರಾಷ್ಟ್ರೀಯ ಹೂ ಕೂಡ. ಸೊ ಇದೆಲ್ಲ ನೆನಪಾಗುತ್ತೆ. ಹೀಗಿರುವಾಗ ಆ ಒಂದು ಡಿವೈನಿಟಿ, ಅದೊಂದು ಪ್ಯೂರಿಟಿ ಏನಿದೆ, ಅದರಿಂದ ನನಗೆ ಪ್ರೇರಿತಳಾಗಿ, ನಾನು ಅದರಿಂದ ಪ್ರೇರಿತಳಾಗಿ ನಮ್ಮನ್ನು ಯಾಕೆ ತಾವ್ರೆ ಗಿಡ ಅಥವಾ ತಾವ್ರೆ ಹೂ ಅರಳಬಾರದು ಅನ್ನೋ ಒಂದು ಆಸಕ್ತಿಯಿಂದ ನಾವು ಈ ಕೃಷಿಯಲ್ಲಿ ತೊಡಗಿಕೊಂಡ್ವಿ. ಓಕೆ, ಮತ್ತೆ ನೀವು ಕಂಪ್ಯೂಟರ್ ಸೈನ್ಸ್ ಪ್ರೊಫೆಸರ್, ನಿಮ್ಗೆ ಈ ಮನೆಯನ್ನು ಬ್ಯಾಲೆನ್ಸ್ ಮಾಡ್ಕೊಡೋ ಕೃಷಿ ಎಲ್ಲ ಕೂಡ ಮಾಡಕ್ ಆಗತ್ತಿದ್ಯಾ, ಅಥವಾ ಇನ್ನೇನೋ ಇನ್ನೂ ಹೆಚ್ಚಿನ ಹವ್ಯಾಸ ಇದೆ ಅಂತ ಕೇಳ್ಪಟ್ಟೆ? ಮ್ಯೂಸಿಕಲ್ಲೂ ಇದ್ದೀರಿ, ಮಗಳು ಸಮನ್ವಿ ಅಲ್ವಾ? ಓಕೆ, ಹಾ ಹೇಳಿ. ಈಗ ನೀವು ಕಂಪ್ಯೂಟರ್ ಸೈನ್ಸ್ ಪ್ರೊಫೆಸರ್ ಜೊತೆಗೆ ಇದನ್ನ ಹೇಗೆ ಟೈಮ್ ಸಿಗ್ ಎಲ್ಲ ಬ್ಯಾಲೆನ್ಸ್ ಮಾಡಕ್ಕಾಗತ್ತಾ, ಲೇಬರ್ಸ್ ಇದ್ದಾರಾ ಹೇಗೆ? ಇಲ್ಲ ಅಂದ್ರೆ ನಾನು ಅದೇ ನೀವು ಹೇಳಿದಂಗೆ ವರ್ಕಿಂಗ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲೊಂದು ಕಾಲೇಜಲ್ಲಿ. ಅದಲ್ಲದೆ ಟೈಮ್ ಆದಾಗ ಆಕಾಶವಾಣಿ ಮಂಗಳೂರಲ್ಲಿ ಕ್ಯಾಶುವಲ್ ಅನೌನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಸಿಗೋದು ಒಂದ್ ದಿವಸ ರಜಾ ದಿನ ಅಂತಂದ್ರೆ ಸಂಡೇನೆ. ಆ ದಿವಸ ಫಂಕ್ಷನ್ ಊರ್ ಹತ್ರ ಆಗಿರೋದ್ರಿಂದ ಫಂಕ್ಷನ್ ಇರುತ್ತೆ, ಹೋಗ್ಬೇಕು, ಗೆಸ್ಟ್ ಇರ್ತಾರೆ, ಮನೆ ಕೆಲಸ ಇರುತ್ತೆ. ಕೆಲಸದವರು ಅಂತ ಮನೆ ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ನಾವು ಇಟ್ಕೊಳ್ಳಿಲ್ಲ. ಸೊ ನಾನು ಗಂಡ ಮಗಳು ಮೂರ್ ಜನ ಸೇರಿ ಯಾವಾಗ ನಮಗೆ ಟೈಮ್ ಆಗುತ್ತೆ ನೋಡ್ಕೊಂಡು ಸ್ವಲ್ಪ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಗಿಡಗಳನ್ನ ನಾವು ಬೆಳೆಸ್ಕೊಂಡು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಸೊ ಬೇಸಿಕಲಿ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಕೃಷಿ ಬಗ್ಗೆ ತುಂಬಾ ಆಸಕ್ತಿ ಅಂತಂದ್ರೆ ಕೃಷಿ ಆಗಿರ್ಬೋದು, ಗಾರ್ಡನಿಂಗ್ ಆಗಿರ್ಬೋದು. ಈಗ ಅಪ್ಪ ಅಮ್ಮ ನನ್ನ ಮದುವೆಗಿಂತ ಮುಂಚೆ ನಾವ್ ಯಾವ್ದೇ ಊರಿಗೆ ಹೋದ್ರು ಅಪ್ಪ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಸೊ ಯಾವ್ದೇ ಊರಿಗೆ ಹೋದ್ರು ಅಲ್ಲೊಂದು ನಮ್ದೊಂದು ಪುಟ್ಟ ತಾರಸಿ ಕೃಷಿ ಅಥವಾ ಕೈತೋಟ ಇದ್ದೇ ಇರ್ತಿತ್ತು. ನಮ್ಮ ಫುಡ್ ನ ನಾವೇ ಗ್ರೋ ಮಾಡ್ಬೇಕು, ವೆಜಿಟೇಬಲ್ಸ್ ನಾವೇ ಗ್ರೋ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್, ಆರ್ಗ್ಯಾನಿಕ್ ವೆಜಿಟೇಬಲ್ ಗ್ರೋ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ನಾವು ಒಂದಿಷ್ಟು ಚಿಕ್ಕ ಪುಟ್ಟ ತರಕಾರಿ, ಸೊಪ್ಪು ತರಕಾರಿಗಳನ್ನ ನಾವು ಬೆಳೆಸ್ಕೊಳ್ತಾ ಅದನ್ನೇ ಮುಂದುವರಿಸ್ತಾ ಬರ್ತಿದ್ವಿ ಪ್ರತಿ ಊರಲ್ಲೂ. ಅದೇ ತರ ನಾವೀಗ ಇಲ್ಲಿ ಮದುವೆ ಆದ್ಮೇಲೆ ಕೂಡ ಕೃಷಿ ಅನ್ನೋದೇ ನಮ್ಗೆ ತಾವರೆ ಹೂವು ನೈದಿಲೆ ಹೂವುಗಳನ್ನು ನೋಡಿರ್ತೀವಿ ವಿನಃ ಇದು ಕೃಷಿ ಹೇಗ್ ಮಾಡ್ಬೋದು ಎಲ್ಲರಿಗೂ ಇಂಟ್ರೆಸ್ಟ್ ಇರುತ್ತೆ ಇದ್ರ ಬಗ್ಗೆ. ಇದು ಎಲ್ಲಿಂದ ಹೇಗೆ ಶುರು ಮಾಡೋದು ಅಂತ ಹೇಳಿ, ಅದ್ರ ಸೀಡ್ಸಿನೋ ಅಥವಾ ಅದ್ರ ಚಿಕ್ಕ ಗಡ್ಡೆನೋ ಏನು ಅಂತ ನಮ್ಗೆ ಕೆಲವೊಮ್ಮೆ ಗೊತ್ತಾಗಿರೋದಿಲ್ಲ. ಹೂವು ಅಷ್ಟೇ ಎಲ್ಲರಿಗೂ ಇಂಟ್ರೆಸ್ಟ್, ಲಕ್ಷ್ಮಿನ ಪ್ರಿಯವಾದ ಇದು ದೇವಿಗೆಲ್ಲ ಇಷ್ಟ ಅಂತ ಅದ್ರ ಬಗ್ಗೆ ಒಂದ್ಸಲ ಪ್ರಪಗೇಷನ್. ಅಂದ್ರೆ ಯೂಶ್ವಲಿ ತಾವರೆ ವಾಟರ್ ಲಿಲ್ಲಿ ಅಂತ ಹೇಳಿದ್ರೆ ಎಲ್ಲ ಡಿಫ್ರೆಂಟ್, ತಾವರೆ ಅಂದ್ರೆ ವಾಟರ್ ಲಿಲ್ಲಿ ಅಂತಾನೆ ತಿಳ್ಕೊಳ್ತಾರೆ ಹೆಚ್ಚಿನವರು. ತಾವರೆ ಬೇರೆ, ಕೋಮಳೆ ನೈದಿಲೆ ಬೇರೆ ಬೇರೆನೆ. ನೈದಿಲೆ ಅಂತಂದ್ರೆ ರಾತ್ರಿ ಅರಳಿ ಬೆಳಿಗ್ಗೆ ಒಂದು 9 ಗಂಟೆ ತನಕ
ನೈದಿಲ ಅಂತಂದ್ರೆ ರಾತ್ರಿ ಒಂದು 6:30-7 ಗಂಟೆಗೆಲ್ಲ ಅರಳಿ ಬೆಳಿಗ್ಗೆ ಒಂದು 9:00-9:30 ತನಕ ಸೂರ್ಯನ ಪ್ರಕಾಶ ಎಷ್ಟಿರುತ್ತೆ ನೋಡ್ಕೊಂಡು ಅದ್ರ ಇಂಟೆನ್ಸಿಟಿ ಮೇಲೆ ಅರಳಿರುವಂತದ್ದು ಮತ್ತೆ ಪುನಃ ಮೊಗ್ಗಾಗುವಂತದ್ದು. ಪುನಃ ಅದೇ ದಿವಸ ರಾತ್ರಿ ಪುನಃ ಅರಳುತ್ತೆ, ಪುನಃ ಮೊಗ್ಗಾಗುತ್ತೆ. ಹಾಗೆ ಆ ರೀತಿ ಆಗುವಂತದಕ್ಕೆ ನೈದಿಲೆ ಅಂತ ಹೇಳ್ತಾರೆ. ಇನ್ನೊಂದು ವಾಟರ್ ಲಿಲಿಯಲ್ಲಿ ಡೇ ಬ್ಲೂಮರ್ ಅಥವಾ ಟ್ರಾಪಿಕ್ ಡೇ ಬ್ಲೂಮರ್ ಅಂತ ಹೇಳ್ತೀವಿ, ಅಂದ್ರೆ ಕೋಮಳೆ ಅಂತ ಹೇಳ್ತೀವಿ. ಅದು ಹೇಗೆ ಅಂತಂದ್ರೆ ನಮಗೆ ಬೆಳಿಗ್ಗೆ ಸೂರ್ಯನ ಕಿರಣ ನೋಡಿದ ತಕ್ಷಣನೇ ಅರಳುತ್ತೆ, ಪುನಃ ಸಂಜೆಗಾಗುವಾಗ ಬಾಡುತ್ತೆ, ಪುನಃ ಆ ರೀತಿ ಒಂದು ಮೊಗ್ಗು 4 ದಿವಸ ಅರಳುತ್ತೆ. ಮತ್ತೆ ಪುನಃ ಆ ರೀತಿ ಒಂದು ಮೊಗ್ಗು ಕೋಮಳೆ ಆಗಿರ್ಬೋದು, ನೈದಿಲೆ ಆಗಿರ್ಬೋದು, ಯಾವ್ದು ಆಗಿರ್ಬೋದು. ಸೊ ಬೆಳಿಗ್ಗೆ ಅರಳಿದ್ರೆ ಮತ್ತೆ ಸಂಜೆಗಾಗುವಾಗ ಮೊಗ್ಗಾಗುತ್ತೆ, ಪುನಃ ಸೇಮ್ ಬಡ್ ನಿಮಗೆ ನಾಳೆಗಾಗುವಾಗ ಅರಳುತ್ತೆ. ಆ ಕಾನ್ಸೆಪ್ಟ್ ಆಕ್ಚುಲಿ ಆಗಿರುತ್ತೆ. ಸೊ ಅದು ಕೋಮಳೆ ಮತ್ತಿನ್ನೊಂದು ಇರೋದು ಪುನಃ ನಾವೀಗ ವಾಟರ್ ಲಿಲಿಯಲ್ಲಿ ನಿಮಗೆ ಹಾರ್ಡಿ, ಟ್ರಾಪಿಕಲ್ ಮತ್ತೆ ಹೈಬ್ರಿಡ್ ಆತರ ಬೇರೆ ವೆರೈಟೀಸ್ ಇರುತ್ತೆ. ಅದರಲ್ಲೂ ತುಂಬಾ ಡೆಪ್ತ್ ಆಗಿ ಹೋದ್ರೆ ತುಂಬಾ ರಿಸರ್ಚ್ ಆಗಿದೆ ಈಗ ಅದರಲ್ಲಿ. ಅದು ವಾಟರ್ ಲಿಲಿ ಬಗ್ಗೆ. ಇನ್ನು ತಾವರೆ, ತಾವರೆ ಅಂತಂದ್ರೆ ಸಾಮಾನ್ಯವಾಗಿ ಒಂದು ದೊಡ್ಡ ದೊಡ್ಡ ಕೆರೆಗಳಲ್ಲಿ ನೋಡಿರ್ತೀರಿ, ದೊಡ್ಡ ಎಲೆ, ಅಗಲದ ರೌಂಡ್ ಎಲೆಗಳು, ಕೆಸವಿನ ಎಲೆ ತರ ಕಾಣಿಸುತ್ತೆ. ನೀವು ನೀರ್ ಹಾಕಿದ್ರೆ ಅದ್ರಲ್ಲಿ ಡ್ರಾಪ್ಲೆಟ್ ಇರಲ್ಲ. ಸೊ ಆ ರೀತಿದು ಅದು ಆಕ್ಚುಲಿ ತಾವರೆ ಎಲೆಗಳು. ಸೊ ಅದರಲ್ಲಿ ಹೂಗಳೇನಂತಂದ್ರೆ ದೊಡ್ಡ ದೊಡ್ಡ ಉದ್ದಕ್ಕೆ ನಿಂತ್ಕೊಂಡಿರುತ್ತೆ. ಸೊ ಅದು ತಾವರೆ, ಅದು ಡೇ ಬ್ಲೂಮರೆ. ಬೆಳಿಗ್ಗೆ ಅರಳಿದ್ರೆ ಅದು ಸಾಮಾನ್ಯವಾಗಿ ಅರಳಿದ ಹೂವು ಒಂದು ಕೆಲವು ದಿನಗಳ ಕಾಲ ಹಾಗೆ ಇರುತ್ತೆ, ಮತ್ತ ಫೇಡ್ ಆಗ್ತಾ ಹೋಗುತ್ತೆ ಕಲರ್. ಸೊ ಇದಿಷ್ಟು ಡಿಫ್ರೆನ್ಸ್. ಅದಲ್ಲದೆ ಕೆಲವು ತಾವರೆಯಲ್ಲಿ ಒಂದು ಹಲವು ಹೈಬ್ರಿಡ್ ಎಲ್ಲ ಬಂದು ಹಲವು ವೆರೈಟಿ ವೆರೈಟಿ ನಮ್ಮ ಸುತ್ತಮುತ್ತಲು ಕಾಣ ಸಿಗೋದು ಒಂದು 3-4. ಹಾ, ನಮ್ಮ ಸುತ್ತಮುತ್ತ ಒಂದು 2-3 ಸಿಗುತ್ತೆ ಅಷ್ಟೇ. ವೈಟ್ ಮತ್ತೆ ಪಿಂಕ್ ಅಲ್ಲಿ ವೇರಿಯೇಷನ್ ಸಿಗುತ್ತೆ, ಅದು ಕೆರೆ ಹತ್ರ ಎಲ್ಲ. ಬಟ್ ಈಗ ಹೈಬ್ರಿಡ್ ಆಗಿರೋದ್ರಿಂದ ಟಬ್ಬಲ್ಲಿ ಕೂಡ ನಾವು ಬೆಳೆಸಬಹುದು. ಪ್ರೊಪಗೇಷನ್ ಅಂತಂದ್ರೆ ಸಾಮಾನ್ಯವಾಗಿ ನಾವು ಬೀಜದಿಂದ ಪ್ರೊಪಗೇಷನ್ ಮಾಡಬಹುದು. ಬಟ್ ಈ ಲೋಟಸ್ ವೆರೈಟಿಯಲ್ಲಿ ಬೀಜದಿಂದ ಮಾಡ್ಲಿಕ್ಕೆ ಸ್ವಲ್ಪ ಸ್ಲೋ ಪ್ರೊಸೆಸ್. ಈಗ ಅಮೆಝಾನ್ ಅಲ್ಲಿ ಅಥವಾ ಕೆಲವು ನಮ್ಮ ಸೋ ಕಾಲ್ಡ್ ಗೂಗಲ್ ಅಲ್ಲಿ ಅಥವಾ ನಮ್ಮ ಇಂಟರ್ನೆಟ್ ಇದರಲ್ಲಿ ಸಮಾನದಲ್ಲಿ ಬೇರೆ ಬೇರೆ ಸೈಟ್ಸ್ ಗಳಲ್ಲಿ ಸಿಗುತ್ತೆ, ಹಾಗೆ 100 ರೂಪಾಯಿಗೆ ಅಂತ ಸಿಗುತ್ತೆ. ಬಟ್ ಆ ಪ್ರೊಪಗೇಷನ್ ನಾವು ಅದು ಕನ್ಫರ್ಮ್ ಅಲ್ಲ, ಜರ್ಮಿನೇಷನ್ ಕನ್ಫರ್ಮ್ ಅಲ್ಲ, ಅಥವಾ ಕಲರ್ ಅದೇ ಕನ್ಫರ್ಮ್ ಅಲ್ಲ, ಹೂ ಕನ್ಫರ್ಮ್ ಅಲ್ಲ, ಹಾಗೆಲ್ಲ ಅನ್ಬೋದು. ಸೊ ರೈಸೋನ್ಸ್ ಅಂತ ಅದ್ರದ್ದು ಗೆಡ್ಡೆ ಏನಿದೆ, ತಾವರೆ ಗೆಡ್ಡೆ ಕೂಡ ಅವೈಲೇಬಲ್ ಇರುತ್ತೆ. ಅಂತಂದ್ರೆ ಈಗ ತುಂಬಾ ಜನ ಸೆಲ್ಲರ್ಸ್ ಇದಾರೆ ಆಲ್ ಓವರ್ ವರ್ಲ್ಡ್, ಆಲ್ ಓವರ್ ಇಂಡಿಯಾ ತುಂಬಾ ಜನ ಸೆಲ್ಲರ್ಸ್ ಇದಾರೆ. ಆನ್ಲೈನ್ ಸಿಗುತ್ತೆ, ಬಟ್ ನಮಗೆ ಗೊತ್ತಾಗ್ಬೇಕು ಯಾರು ಜೆನ್ವಿನ್ ಸೆಲ್ಲರ್ಸ್ ಅಂತ ಹೇಳ್ಕೊಂಡು ನೋಡ್ಕೊಂಡು ರೈಸೋನ್ಸ್ ತಂದು ನೀವು ನೆಟ್ಟು ಅದನ್ನ ಬೆಳೆಸೋದ್ರಿಂದ ನಿಮಗೆ ಅಟ್ಲೀಸ್ಟ್ ಕನ್ಫರ್ಮ್ ಆಗಿ ನಿಮಗೆ ಒಂದು ಹೂ ಬರೋ ಚಾನ್ಸಸ್ ಇರುತ್ತೆ. ಬೀಜದಿಂದ ಅಷ್ಟು 100% ಜೆನ್ವಿನ್ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾನು ಫಸ್ಟ್ ಇನಿಷಿಯಲ್ ಆಗಿ ನನಗೆ ಯಾವಾಗ ಸಕ್ಸಸ್ ಆಗ್ಲಿಲ್ವೋ, ನಾನು ಒಂದಿಷ್ಟು ಬೀಜಗಳನ್ನು ತಂದಿದ್ದೆ, ಬೇರೆ ಬೇರೆ ಕಲರ್ ಇದೆ, ಬ್ಲೂ ಇದೆ, ಬ್ಲಾಕ್ ಇದೆ ಅಂತ ಎಲ್ಲ ಹೇಳ್ಕೊಂಡು ಬಂದು ಮೋಸ್ ಅಂದ್ರೆ ಜಸ್ಟ್ ಫೇಲ್ ಆಗಿದೆ, ಫೇಲ್ ಆಗಿದ್ದೆ, ಟ್ರಯಲ್ ಅಂಡ್ ಎರರ್ ಅಲ್ಲಿ ಫೇಲ್ ಆಗಿದೆ. ಸೊ ಆ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಿರೋದು ಸೀಡ್ ಜರ್ಮಿನೇಷನ್ ಗಿಂತಲೂ ನಾವು ರೈಸೋಮ್ ಜರ್ಮಿನೇಷನ್ ಅಥವಾ ಪ್ಲಾಂಟ್ ಜರ್ಮಿನೇಷನ್ ಒಳ್ಳೇದು ಅದೊಂದು. ಮತ್ತು ನೀವು ಏನ್ ಮಾಡ್ತೀರಿ ಇಲ್ಲಿ, ನೀವು ಯಾವ್ದ್ರಲ್ಲಿ? ನಾನು ಅಂದ್ರೆ ವಾಟರ್ ಲಿಲೀಸ್ ಜಾಸ್ತಿ ಇರುವಂತದ್ದು, ವಾಟರ್ ಲಿಲಿ ಕಲೆಕ್ಷನ್ಸ್ ಜಾಸ್ತಿ ಇದೆ, ಅಕ್ವಾಟಿಕ್ ಅಥವಾ ವಾಟರ್ ಲಿಲಿ ಕಲೆಕ್ಷನ್ಸ್ ಜಾಸ್ತಿ ಇದೆ. ಲೋಟಸ್ ಸ್ವಲ್ಪ ಕಮ್ಮಿ, ಅಂದ್ರೆ ನನಗೆ ಸ್ಪೇಸ್ ಕನ್ಸ್ಟ್ರೇಂಟ್. ಸೊ ನಾನು ಅದು ಲೋಟಸ್ ಅನ್ನು ಮಾಡ್ತಾ ಇದ್ದೀನಿ ಅಷ್ಟೇ, ಕೆಲವು ಕಲೆಕ್ಷನ್ ಮಾಡ್ತಾ ಇದ್ದೀನಿ ಅಷ್ಟೇ. ಹೈಬ್ರಿಡು ಇದೆ, ನಿಮಗೆ ನಾರ್ಮಲ್ ಲೋಕಲ್ ವೆರೈಟಿ ಇದೆ, ಟ್ರಾಪಿಕಲ್ ವೆರೈಟಿ, ಹಾರ್ಡಿ ವೆರೈಟಿ ಅಂತ ಇರುತ್ತೆ ವಾಟರ್ ಲಿಲಿಯಲ್ಲಿ. ಸೊ ಟ್ರಾಪಿಕಲ್ ಅಂತಂದ್ರೆ ಸಾಮಾನ್ಯವಾಗಿ ಥ್ರೂಔಟ್ ದ ಇಯರ್ ನಿಮಗೆ ಆಗಾಗ ಹೂ ಅರಳ್ತಾ ಇರುವಂತದ್ದು ಅದು ಟ್ರಾಪಿಕಲ್ ವೆರೈಟಿ. ಹಾರ್ಡಿ ವೆರೈಟಿ ಅಂತಂದ್ರೆ ಹಾರ್ಡ್ಲಿ ಅಂತ ನಾವೇನ್ ಹೇಳ್ತೀವಿ ಅಂತಾರೆ, ಸ್ವಲ್ಪ ಲೇಜಿ ಲೇಜಿ ಅವರು. ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ, ಬಟ್ ಆಗೋದು ಕಮ್ಮಿ, ಫ್ರೀಕ್ವೆಂಟ್ ಆಗಿ ಆಗಲ್ಲ. ಇದು ತಾವರೆ ಬೀಜ, ಬೀಜಗಳು ನೋಡಿ, ಒಟ್ಟು ಸರ 100-150 ಟಬ್ಗಳಿವೆ. ಇದರಲ್ಲಿ ಎಲ್ಲ ಮಿಕ್ಸ್ ಇದೆ, ವಾಟರ್ ಲಿಲಿ ಆ್ಯಂಡ್ ಈ ತಾವರೆ ಎಲ್ಲದೂ ಇದೆ ಇದರಲ್ಲಿ. ಇನ್ನೂ ಜಾಸ್ತಿ ಮಾಡಬೇಕನ್ನೋ ಹಂಬಲದಲ್ಲಿ ಇದ್ದಾರೆ ಸ್ನೇಹ. ಇನ್ನೊಂದು ಪ್ರೊಪಗೇಷನ್ ಯಾವ ರೀತಿ ಅಂತಂದ್ರೆ, ಕೆಲವು ವಾಟರ್ ಲಿಲೀಸ್ ಅಲ್ಲಿ ಥ್ರೂ ಲೀವ್ಸ್ ಅಂತಂದ್ರೆ ಎಲೆಗಳಲ್ಲಿ ಒಂದು ಚಿಕ್ಕ ಚಿಕ್ಕ ಕಣ್ಣು ಅಥವಾ ನೋಡು, ಆ ನೋಡ್ಸ್ ಅಲ್ಲಿ ಈಗ ನೀವು ಫಾರ್ ಎಕ್ಸಾಂಪಲ್ ತೋರಿಸೋದಾದ್ರೆ ಹಾಕಿದ್ದೀರಲ್ಲ
ಈಗ ನೀವು ಫಾರ್ ಎಕ್ಸಾಂಪಲ್ ಇದರಲ್ಲಿ ಚಿಕ್ಕದು ಕಣ್ಣಿದೆಯಲ್ಲ, ಇದು ನೋಡ್ ಅಂತ ಹೇಳ್ತೀವಿ. ಈ ನೋಡಲ್ಲಿ ನಿಮಗೆ ಪ್ರೊಪಗೇಷನ್ ಮಾಡಬಹುದು, ಹೊಸ ಎಲೆಯಿಂದ ಅಥವಾ ಈ ಕಣ್ಣಿಂದ ಒಂದು ಹೊಸ ಗಿಡ ಬರುತ್ತೆ. ಇದನ್ನ ನೀವು ವಾಪಸ್ ಪ್ಲಾಂಟ್ ಮಾಡಿದ್ರೆ ನಿಮಗೆ ಈ ರೀತಿ ಹೂಗಳಾಗುತ್ತೆ. ಇದು ಇದ್ರದ್ದು ವೆರೈಟಿ ಆಕ್ಚುಲಿ ಡುಬೇನ್ ಅಂತ ಹೇಳ್ತಾರೆ. ಸೊ ಇದು ಒನ್ ಆಫ್ ದ ವೇ ಆಫ್ ಪ್ರೊಪಗೇಷನ್ ಟ್ರೂ ಲೀವ್ಸ್. ಇನ್ನೊಂದು ಗೆಡ್ಡೆ ಅಥವಾ ಗಿಡಗಳಲ್ಲಿ ನಾವು ರೂಟ್ ಇಂದ ಜರ್ಮಿನೇಟ್ ಮಾಡಿಕೊಂಡು ಅದನ್ನ ಪ್ರೊಪಗೇಟ್ ಮಾಡುವಂತದ್ದು ಅದು. ಮತ್ತೆ ತ್ರೀ ಫೋರ್ ವೆರೈಟಿ ಮೆಥಡ್ ಅಲ್ಲಿ ಇನ್ನೊಂದು ಏನಂತಂದ್ರೆ ನಿಮಗೆ ಇದರಲ್ಲಿ ಪಾಲಿನೇಷನ್ ಆಗುತ್ತೆ. ಈ ವಾಟರ್ ಲಿಲೀಸ್ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ ಬೇರೆ ಬೇರೆ ಗಿಡಗಳಿಗಿಂತಲೂ ಯಾವ ರೀತಿ ಭಿನ್ನವಾಗಿದೆ ಅಂತಂದ್ರೆ ಇದರಲ್ಲಿ ನಿಮಗೆ ತುಂಬಾ ಪ್ಯಾಟರ್ನ್ಸ್ ಕಾಣಿಸುತ್ತೆ, ತುಂಬಾ ಕಲರ್ ಕಾಂಬಿನೇಷನ್ ಇರುತ್ತೆ. ಆ ಒಂದು ಸ್ಟ್ರಕ್ಚರ್ ಏನಿದೆ ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಎಲೆಗಳಾಗಿರ್ಬೋದು, ದಳಗಳಾಗಿರ್ಬೋದು, ಹೂವಾಗಿರ್ಬೋದು, ಪ್ರತಿಯೊಂದು ಹೂವಿಗೂ ಅದರದೇ ಆದಂತಹ ಸ್ಮೆಲ್ ಇದೆ. ನೀವು ಫ್ರಾಗ್ರೆನ್ಸ್ ನೋಡಕ್ ಹೋದ್ರೆ ಪ್ರತಿಯೊಂದಕ್ಕೂ ಅದರದೇ ಆದಂತಹ ಫ್ರಾಗ್ರೆನ್ಸ್ ಇದೆ. ಸೊ ಆ ಫ್ರಾಗ್ರೆನ್ಸ್ ಗೆ ಏನಾಗುತ್ತೆ ಅಂತಂದ್ರೆ ಹನಿ ಬೀಸ್, ನಮ್ಮ ಮೊಜಂಟಿ ಜೇನು ಅಥವಾ ನಮ್ಮ ಮಾಮೂಲು ಜೇನು, ದುಂಬಿ ಮತ್ತೆ ಚಿಟ್ಟೆ ಅದೆಲ್ಲ ಬರುತ್ತೆ. ಸೊ ಆವಾಗ ಏನಾಗುತ್ತೆ, ನಾವು ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡ್ತಾರೆ. ಸೊ ಇನ್ನೊಂದೇನಂದ್ರೆ ನೀರಿದೆ, ನೀರಿರೋದ್ರಿಂದ ನೀರ್ ಕುಡಿಲಿಕ್ಕೆ ಅಂತ ಹಕ್ಕಿ ಬರುತ್ತೆ, ಚಿಟ್ಟೆ ಬರುತ್ತೆ, ದುಂಬಿ ಬರುತ್ತೆ, ಹಾಗೆ ಪಾರಿವಾಳ ಬರುತ್ತೆ. ಪುನಃ ನಾವು ಇದು ನಿಂತ ನೀರಾಗಿರೋದ್ರಿಂದ ನಾವು ಇದಕ್ಕೆ ಫಿಶಸ್ ಹಾಕ್ತೀವಿ, ಮೋಲಿಸ್ ಅಥವಾ ಗಪ್ಪಿ ಫಿಶಸ್. ಸೊ ಮೋಲಿಸ್ ಅಥವಾ ಗಪ್ಪಿ ಫಿಶಸ್ ಹಾಕಿರುವಾಗ ಅದೇನ್ ಮಾಡುತ್ತೆ, ಈ ನಿಂತ ನೀರಲ್ಲಿರುವಂತಹ ಪಾಚಿ, ಹಾಗೆ ಅಥವಾ ಮಾಸ್ಕಿಟೋಸ್, ಸೊಳ್ಳೆಗಳದ್ದು ಏನಿದೆ ಅಲ್ಲ ಮರಿಗಳು, ಅದನ್ನೆಲ್ಲ ತಿನ್ಕೊಳ್ಳುತ್ತೆ. ಅದರದ್ದು ಲೈಫ್ ಆಯ್ತಾ. ಪ್ಲಸ್ ಅದರಲ್ಲೂ ಮೀನನ್ನು ತಿನ್ನಲಿಕ್ಕೆ ಕೆಲವೊಂದ್ಸಲ ಕಾವಿ ಬರುತ್ತೆ. ಸೊ ಇದೆಲ್ಲ ಏನ್ ಮಾಡುತ್ತೆ ಅಂತಂದ್ರೆ ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡುತ್ತೆ. ಕರೆಕ್ಟ್. ಇದು ನಿಮ್ಗೆ ಒಂದು ಖುಷಿ ಕೊಡುತ್ತೆ, ಬಯೋಡೈವರ್ಸಿಟಿ ಇದೂ ಆಯ್ತು, ನಿಮ್ ಮನೆಗೆ ಮಕ್ಕಳಿಗೆ ಹಕ್ಕಿ ನೋಡಕ್ಕೆ ಅದು ನೋಡಕ್ಕೆ ಅದು ಸಿಗತ್ತೆ. ನಿಮ್ದು ತೃಪ್ತಿಗೆ ಅಂದ್ರೆ ನಿಮ್ಮ ಏನದು ಹೇಳ್ಬಹುದು ಮನಸ್ಸಿಗೆ ಒಂದು ಖುಷಿ ಉಲ್ಲಾಸ ಕೊಡುತ್ತೆ. ಅದು ಬಿಟ್ರೆ ಅಪಾರ್ಟ್ ಫ್ರಮ್ ದಿಸ್ ನಿಮ್ಗೆ ಕಮರ್ಷಿಯಲ್ ಆಗಿ ಏನಾದ್ರೂ ಇದ್ರಲ್ಲಿ ಮಾಡಕ್ ಸಾಧ್ಯ ಇಟ್ಟಿದ್ದೀವಿ. ಆಕ್ಚುಲಿ ಒಂದು ಇದೆಲ್ಲ ಯಾವ್ದು ನಾವು ನೇಚರ್ ಲವರ್ ಅಥವಾ ಗಾರ್ಡನ್ ಲವರ್ ಮತ್ತೆ ಆ ರೀತಿ ನೋಡ್ಕೊಂಡ್ರೆ ಬಯೋಡೈವರ್ಸಿಟಿ ಅದೆಲ್ಲ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಏನಂತಂದ್ರೆ ಪ್ರತಿ ಅಕ್ವಾಟಿಕ್ ಪ್ಲಾಂಟ್ಗೂ ಅದರದೇ ಆದಂತಹ ಔಷಧೀಯ ಸತ್ವ ಇದೆ ಅಂತ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದೆ. ಸ್ಟೆಮ್ ಇಂದ ಹಿಡಿದು ರೂಟ್ ಇದಕ್ಕೆ ಮೆಡಿಸಿನಲ್ಲಿ ಮಾಮೂಲಿ ಈ ತಾವ್ರೆಗೆ ಅದ್ರ ದಂಟಿಗೆ ಅದ್ರ ಹೂವಿಗೆ ಬೀಜಕ್ಕೆ ಅದೆಲ್ಲ ಇದೆ. ಬಟ್ ನಮ್ಮ ಇದು ಲೋಕಲ್ ವೆರೈಟಿ ಅಂದ್ರೆ ಇದಕ್ಕೆ ಲೋಕಲ್ ವೆರೈಟಿ ಇದೆ. ಈಗ ಫಾರ್ ಎಕ್ಸಾಂಪಲ್ ವಾಟರ್ ಲಿಲೀಸ್ ಆದ್ರೆ ವಾಟರ್ ಲಿಲಿ ಇದು ಎಲೆಗಳಿಂದ ನಾವು ಎಲೆಗಳನ್ನ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡ್ರೆ ಕೂದಲಿಗೆ ಕಂಡೀಷನರ್ ಆಗುತ್ತೆ. ಅದೇ ತರ ಅದ್ರದ್ದು ಸ್ಟೆಮ್ ಆಗಿರ್ಬೋದು, ಅದ್ರದ್ದು ರೂಟ್ ಆಗಿರ್ಬೋದು, ಅದೆಲ್ಲದಕ್ಕೂ ಒಂದೊಂದಾದಂತಹ ಸತ್ವಗಳಿದೆ. ಮತ್ತೆ ನಾವು ಗಡ್ಡೆ ಇದೆಯಲ್ಲ ತಾವರೆ ಗಡ್ಡೆ, ಅದರಲ್ಲಿ ಫುಡ್ ಆಗಿ ನಾವು ಅದನ್ನ ಕನ್ವರ್ಟ್ ಮಾಡ್ತೀವಿ. ಬೀಜದಂತೂ ಈಗ ಇದ್ರಲ್ಲಿ ನಮಗೆ ಮಾಲಲ್ಲೆಲ್ಲ ಮಕ್ಕಳ ಅಂತ ಸಿಗುತ್ತೆ, ಮಕ್ಕಳ ಬಟ್ ಇದು ಪಾಪ್ಕಾರ್ನ್ ತರ ಬಳಕೆಗೆ ತುಂಬಾ ಅವೇರ್ನೆಸ್ ಇದೆ, ಅದು ಹೆಲ್ತಿಗೆ ತುಂಬಾ ಒಳ್ಳೇದಂತ. ಅದು ಇದ್ರಲ್ಲಿ ಏನು ಅದೇ ತರ ಬೀಜ ಆಗ ಇದ್ರ ನೆಕ್ಸ್ಟ್ ಚಿಕ್ಕ ಚಿಕ್ಕ ಬೀಜ ಆಗುತ್ತೆ. ಅದು ಕೆಲವು ವೆರೈಟೀಸ್ ಆಫ್ ಪಾಪಲ್ ಇಲ್ಲಿ ಸಲ ಚಿಕ್ಕ ಚಿಕ್ಕ ಬೀಜ ಆಗುತ್ತೆ, ಅದು ಹಣ್ಣಾದಾಗ ಅದನ್ನ ಹಾಗೆ ತಿಂತಾರಂತೆ. ಅದನ್ನ ಹಣ್ಣಿದೆಯಲ್ಲ, ಅದು ಹಣ್ಣಾದ ನಂತರ ಅದಕ್ಕೊಂದು ಫ್ಲೇವರ್ ಇದೆ, ಅದನ್ನ ಹಾಗೆ ತಿಂತಾರೆ. ಸೊ ಆ ಎಲ್ಲ ದೃಷ್ಟಿಯಿಂದ ಅದು ಮೆಡಿಸಿನಲ್ ಕೂಡ ಮೆಡಿಸಿನ್ ವ್ಯಾಲ್ಯೂಸ್ ಇರುವಂಥದ್ದು. ಪ್ಲಸ್ ನಿಮಗೆ ಇದ್ರದ್ದು ಪೆಟಲ್ಸ್ ಇಂದ ಪೌಡರ್ ಮತ್ತೆ ಪರ್ಫ್ಯೂಮ್ ಕ್ರೀಮ್ಸ್ ಲೋಷನ್ಸ್ ಅದೆಲ್ಲ ಮಾಡ್ತಾರೆ, ಮತ್ತೆ ಆಯಿಲ್ ಹೇರ್ ಆಯಿಲ್ ಅದೆಲ್ಲ ಮಾಡ್ತಾರೆ. ಸೊ ಇದೆಲ್ಲ ಇನ್ನೊಂದು ಸೆಟ್. ಇದಲ್ಲದೆ ಕಮರ್ಷಿಯಲ್ ಆಗಿನೂ ನಾವು ಇದರಲ್ಲಿ ಮುಂದುವರಿಸ್ಬೋದು. ನಾನ್ ಮನೆಗೆ ಬೇಕಾದಂಗೆ ಬೇಕಾದ್ರೆ ಹೆಲ್ತ್ ವೈಸ್ ಫೇಸ್ ಪ್ಯಾಕ್ ಅಂಡ್ ಹೇರ್ ಪ್ಯಾಕ್ ಎಲ್ಲ ಮಾಡ್ಕೊಳ್ತೀವಿ. ಮತ್ತೆ ಇಲ್ಲಿವರೆಗೆ 8 ವರ್ಷದಲ್ಲಿ ಅದನ್ನೇ ಆ ಕಡೆ ನೀವು ನೋಡಬೇಕಂದ್ರೆ ನಾನು ಒಂದೊಂದೇ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಸ್ಲೋ ಆಗಿ ಒಂದೊಂದೇ ಅದನ್ನ ನೋಡ್ತಾ ಇದ್ದೀನಿ. ಟ್ರಯಲ್ ಅಂಡ್ ಎರರ್ ಅಂದ್ರೆ ಕೆಲವೆಲ್ಲ ನಾವು ಬೇರೆ ಬೇರೆ ಕಡೆಯಿಂದ ತಂದಿರ್ತೀವಿ, ಅಂದ್ರೆ ನಾರ್ತ್ ಇಂದ ತಂದಿರ್ತೀವಿ, ಸೌತ್ ಇಂದ ತಂದಿರ್ತೀವಿ, ನಮ್ಮ ನಮ್ಮ ಕ್ಲೈಮೇಟಿಗೆ ಸೂಟ್ ಆಗ್ಬೇಕಲ್ವಾ. ಸೊ ಅದು ನೋಡಿಕೊಂಡು ನಾನು ಗಿಡಗಳನ್ನು ನೆಡ್ತಾ ಇರುವಂತದ್ದು. ಸೊ ನನ್ನ ಹತ್ರ ಎಕ್ಸ್ಟ್ರಾ ಯಾವ್ದಾದ್ರು ಇದ್ರೆ ನಾನು ಕೆಲವೊಂದು ನಮ್ದಂದ್ರೆ ಒಂದು ಲೇಡೀಸ್ ಒಂದು ಟೀಮ್ ಇತ್ತು, ಒಂದು ಗ್ರೂಪ್ ಇದೆ. ಸೊ ಗ್ರೂಪ್ ಅಲ್ಲಿ ಕೆಲವೊಂದ್ಸಲ ಇಯರ್ಲಿ ಒಂದ್ಸ್ ಒಂದು ಸೇಲ್ ಆಗುತ್ತೆ. ಸೊ ಆವಾಗ ಕೆಲವೊಂದ್ಸಲ ಇಟ್ಟಿತ್ತು ಇದೆ ಅಂದ್ರೆ ಮಾತ್ರ ಎಕ್ಸ್ಟ್ರಾ ಇದ್ರೆ ಮಾತ್ರ ನನ್ನ ಎಕ್ಸ್ಟ್ರಾ ಪ್ಲಾನ್ಸ್ ಇದ್ರೆ ಮಾತ್ರ
ಅದು ನಾನು ನನ್ನ ಕಮರ್ಷಿಯಲ್ ಆಗಿ ಸ್ಟಾರ್ಟ್ ಮಾಡಿ ಅಂತೂ ಕಮರ್ಷಿಯಲ್ ಆಸ್ಪೆಕ್ಟ್ ಮಾಡ್ಬೋದು ಅಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ ಎನಿಬಡಿ ಕ್ಯಾನ್ ಡೂ ಇಟ್ ಯಾಕೆಂತಂದ್ರೆ ಎಸ್ಪೆಷಲಿ ಆಫ್ಟರ್ ಪ್ಯಾಂಡಮಿಕ್ ಕೋವಿಡ್ ಪ್ಯಾಂಡಮಿಕ್ ಏನಾಗ್ತದೆ ಅಂತಂದ್ರೆ ಗಾರ್ಡನಿಂಗ್ ಅಲ್ಲಿ ಇಂಟ್ರೆಸ್ಟ್ ತುಂಬಾ ಬರ್ತದೆ ಜನರಿಗೆ ಸೊ ಹಾಗಿರೋದ್ರಿಂದ ಅವರು ಇದನ್ನ ಯಾವ ರೀತಿ ಕಮರ್ಷಿಯಲ್ ಆಗಿ ಗ್ರೋ ಮಾಡ್ಬೋದು ಅಂದ್ರೆ ಯಾವ್ದಕ್ಕೆ ಡಿಮ್ಯಾಂಡ್ ಇದೆ ಆ ಪರ್ಟಿಕ್ಯುಲರ್ ರೈಸೋಮ್ ಆರ್ ಆ ಪ್ಲಾಂಟ್ ಲೋಕಲ್ ನರ್ಸರಿ ಸೆಲ್ ಸಿಗಲ್ಲ ಹಾಗಿರೋದ್ರಿಂದ ನಾವೇ ಅದನ್ನು ಪ್ರಪೊಗೇಟ್ ಮಾಡಿ ಸೆಲ್ ಮಾಡಿದ್ರೆ ಸೆಲ್ಲರ್ಸ್ ತುಂಬ ಚೆನ್ನಾಗಿದ್ದಾರೆ ಎಲ್ಲರಿಗೂ ಇಂಟ್ರೆಸ್ಟ್ ಬಂದಿದೆ ಈಗ ವಾಟರ್ ಲಿಲೀಸ್ ಬಗ್ಗೆ ಎಲ್ಲ ಇದೆ ಇವಾಗ ಟಬ್ಬು 150 ಇರ್ಬೋದು ಬಟ್ ನೂರು ಇದೆ ಇವ್ರು ಕೌಂಟ್ ಮಾಡಿದ್ದಾಳೆ 100 ಇರ್ಬೋದು ಬಟ್ ಅದರಲ್ಲಿ ಅಕ್ವಾಟಿಕಲ್ಸ್ ಇದೆ ವಾಟರ್ ಲಿಲೀಸ್ ಇದೆ ಲೋಟಸ್ ಇದೆ ಎಲ್ಲಾನು ಮಿಕ್ಸ್ ಆಗಿದೆ ಮದರ್ ಪ್ಲಾಂಟ್ ತಂದಿದ್ದು ಪರ್ಚೇಸ್ ಮಾಡಿದ್ದು ಅಥವಾ ಕೆಲವು ಫ್ರೆಂಡ್ಸ್ನ ನಾವು ಸ್ಟಾಫ್ ಮಾಡಿಕೊಂಡು ಆ ರೀತಿ ಮಾಡಿದ್ದು ಮದರ್ ಪ್ಲಾಂಟ್ ಮತ್ತು ಪ್ರೊಪೊಗೇಷನ್ ಈ ರೀತಿ ಯಾವುದೆಲ್ಲ ಮೆಥಡಲ್ಲಿ ಆಗುತ್ತೆ ಅದ್ರ ಆ ಥರ ಪ್ರೊಪೊಗೇಷನ್ ನಾನೇ ಮನೆಯಲ್ಲಿ ಮಾಡ್ತೀನಿ. ಈಗ ಸ್ವಲ್ಪ ಇಂಟ್ರೆಸ್ಟ್ ಇರೋ ಮಹಿಳೆಯರಿಗೆ ಅಥವಾ ಯಾರಿಗೇ ಆಗಲಿ ಈಗ ಆನ್ಲೈನಲ್ಲಿ ತರಿಸ್ಬೋದಲ್ಲ ಅಂತ ಇದ್ರೆ ನೀವು ಯಾವ್ದಾದ್ರು ತರಿಸಿದ್ದಿದ್ಯಾ ಇಲ್ಲಿ ಸಕ್ಸಸ್ ಆಗಿದ್ದೀರಾ? ನಾನು ಹೆಚ್ಚಿನ ತಂದದೆಲ್ಲ ಆನ್ಲೈನಿಂದ ತರಿಸಿದ್ದು ಸೆಲ್ಲರ್ಸ್ ಇಂದ ತರಿಸಿದ್ದು ಬೇರೆ ಬೇರೆ ಕಡೆಯಿಂದ ನಾರ್ತ್ ಇಂದ ಆಗಿರ್ಬೋದು ಸೌತ್ ಇಂದ ಆಗಿರ್ಬೋದು ಮಂಗಳೂರು ಆಗಿರ್ಬೋದು ಬಟ್ ಜೆನ್ಯೂನ್ ಸೆಲ್ಲರ್ಸ್ ನಮಗೆ ಗೊತ್ತಿರಬೇಕು ಅದಿದ್ರೆ ನಿಮಗೆ ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ನಾನು ಯೂಸ್ ಮಾಡ್ತಿರೋದು ಆರ್ಗಾನಿಕ್. ಈಗ ನೆಕ್ಸ್ಟ್ ಪೆಸ್ಟಿಸೈಡ್ ಅಂಡ್ ಫರ್ಟಿಲೈಸರ್ ಇದೆರಡು ನನಗೆ ಸ್ವಲ್ಪ ಪೆಸ್ಟಿಸೈಡ್ಸ್ ಅಂತಂದ್ರೆ ಇದಕ್ಕೆ ಯೂಶ್ವಲಿ ಅಟ್ಯಾಕ್ ಆಗುವಂಥದ್ದು ಸ್ನೇಲ್ಸ್ ಮತ್ತೆ ಅಫಿಡ್ ಮತ್ತೆ ಮಿಲಿಬಗ್ಸ್ ಮತ್ತೆ ಡ್ರ್ಯಾಗನ್ ಫ್ಲೈ. ಆಕ್ಚುಲಿ ಡ್ರ್ಯಾಗನ್ ಫ್ಲೈ ಅಂತ ಇನ್ನೊಂದಿದೆ, ಸೊ ಅದೆಲ್ಲ ಇದಕ್ಕೆ ಎಫೆಕ್ಟ್ ಆಗುವಂತ ಯೂಶ್ವಲ್ ಇನ್ಸೆಕ್ಟ್ಸ್. ಸೊ ಮತ್ತೆ ಆಲ್ಗಲ್ ಫಾರ್ಮೇಷನ್, ಸೊ ಇದಿಷ್ಟ ಆಗುತ್ತೆ. ಎಸ್ಪೆಷಲಿ ವಾಟರ್ ಲಿಲೀಸ್ಗೆ ಕೂಡ ಡಾಮೆನ್ಸಿ ಪೀರಿಯಡ್ ಅಂತಿದೆ, ಅಂತಂದ್ರೆ ರೆಸ್ಟ್ ಟೈಮ್ ಅಂತ. ಈಗ ಚಳಿಗಾಲ ಅಂತಂದ್ರೆ ಅವರಿಗೆ ರೆಸ್ಟ್ ಟೈಮ್, ಒಂದ್ಸಲ ಅವ್ರು ಬ್ರೇಕ್ ತಗೊಳ್ತಾರೆ, ಆರಾಮದಲ್ಲಿ ಇರ್ತಾರೆ ಲೇಜಿ ಬಗ್ ಆಗಿ. ಮತ್ತೆ ನಮ್ಗೆ ಫೆಬ್ರವರಿ ಮಾರ್ಚ್ ಆಗುವಾಗ ಒಂದ್ಸಲ ಪುನಃ ಚಿಗುರಿ ಹೂಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮರಗಳೆಲ್ಲ ಹಾಗೇನೆ. ಸೊ ಮತ್ತಿನ್ನೀಗ ಫರ್ಟಿಲೈಸರ್ಸ್ ಬಗ್ಗೆ ಮಾತಾಡೋದಿದ್ರೆ ಯೂಶ್ವಲಿ ಎಲ್ಲರೂ ಎಲ್ ಪಿ ಕೆ ಟ್ಯಾಪ್ ಅದನ್ನೆಲ್ಲ ಟ್ಯಾಬ್ಲೆಟ್ ಎಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನೀಗ ಆರ್ಗಾನಿಕ್ ಮೆಥಡಲ್ಲಿ ಯೂಸ್ ಮಾಡೋದು ಅಂದರೆ ಕೌಡಂಗ್ ಡ್ರೈ ಕೌಡಂಗ್ ಯೂಸ್ ಮಾಡ್ತೀನಿ. ಮತ್ತೆ ನೆಲಕಡಲೆ ಹಿಂಡಿ ಅಂತ ಹೇಳ್ತೀವಲ್ಲ ಅದನ್ನ ಈಗ ಗಿಡಗಳಿಗೆ ಏನು ಈಗ ಆರ್ಗಾನಿಕ್ ಆಗಿ ಅದನ್ನೇ ನಾನು ಕೂಡ ಅದನ್ನೇ ಫಾಲೋ ಮಾಡೋದು. ಮತ್ತೆ ಮಣ್ಣು ಗದ್ದೆ ಮಣ್ಣು ಅಥವಾ ನಾರ್ಮಲ್ ಮಣ್ಣು ಯೂಸ್ ಮಾಡಿ ಮಿಕ್ಸ್ ಮಾಡಿ ಮಾಡಬೇಕು. ಈಗ ಜರ್ಮಿನೇಷನ್ ಪ್ರಿಪರೇಷನ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಬೇಕಾ? ಈಗ ನೀವು ಸೀಡ್ ತ್ರೂ ಆದ್ರೆ ಅದೊಂದು 15 ದಿವಸ ಅದು ಮೊಳಕೆ ಬಂದು ಅದರಲ್ಲಿ ಒಂದೆರಡು ಎಲೆಗಳು ಬಂದಾದ್ಮೇಲೆ ಮತ್ತೆ ನಿಮಗೆ ರೂಟ್ ಬರುತ್ತೆ. ಆ ರೀತಿ ಅದು ಪ್ರಿಪರೇಷನ್ ತ್ರೂ ಸೀಡ್ಸ್ ತ್ರೂ ರೈಸೋಮ್ಸ್ ಅಥವಾ ಪ್ಲಾಂಟ್ ಆದ್ರೆ ಆತರ ಏನಿಲ್ಲ. ನೀವು ಏನಾದಕ್ಕೆ ಡೈರೆಕ್ಟ್ ಆಗಿ ತಗೊಂಡ್ಬಂದು ಅದನ್ನ ಪಾಟಿಂಗ್ ಮಿಕ್ಸ್ಚರ್ ಮಾಡಿಕೊಂಡು ಪಾಟಿಂಗ್ ಮಿಕ್ಸ್ಚರ್ ಅದೇ ಯಾವ ರೀತಿ ಒಬ್ಬೊಬ್ಬ ಎಕ್ಸ್ಪರ್ಟ್ ಒಂದೊಂದು ರೀತಿ ಮಾಡ್ತಾರೆ. ಸೊ ಅದನ್ನ ನೋಡಿಕೊಂಡು ನೀವು ಫಸ್ಟ್ ಸಾಯಿಲ್ ಮಿಕ್ಸ್ಚರ್ ಹಾಕಾದ್ಮೇಲೆ ಅದಕ್ಕೆ ಇದನ್ನ ಗಿಡನ ಅಥವಾ ರೈಸೋಮ್ನ ಹಾಕಿ ಮುಚ್ಚಿಬಿಟ್ಟು ನೀರು ಹಾಕಿ ಸ್ವಲ್ಪ ಗಪ್ಪಿ ಫಿಶಸ್ ಹಾಕಿ ಗ್ರೋ ಮಾಡೋದು ಹಾಗೆ. ಈಗ ಒಂದು ಗಿಡ ಈಗ ಫರ್ಟಿಲೈಸರ್ ಹೇಳಿದ್ರೆ ಪೆಸ್ಟಿಸೈಡ್ ಅಂತಂದ್ರೆ ಅದೇ ಕೆಲವರೆಲ್ಲ ಕೆಮಿಕಲ್ ಫರ್ಟಿಲೈಸರ್ಸ್ ಅಥವಾ ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಾರೆ. ಬಟ್ ನಾನು ಆತರ ಏನು ಮಾಡ್ಲಿಕ್ಕೆ ಅಷ್ಟು ಟೈಮ್ ಇಲ್ಲ ನನ್ನ ಹತ್ರ. ಆಕ್ಚುಲಿ ನಾನು ವರ್ಕಿಂಗ್ ಆಗಿರೋದ್ರಿಂದ ನನ್ನ ಟೈಮ್ ಇಲ್ಲ. ಸೊ ಲೆಸ್ ಮೇಂಟೆನೆನ್ಸ್ ನಾನು ಪ್ರಿಫರ್ ಮಾಡುವಂಥದ್ದು. ನನಗ ಆದ್ರೆ ಗೋಮೂತ್ರ ಅಥವಾ ಈ 3G ಸ್ಪ್ರೇ ಆ ಥರದಲ್ಲ ಬೆಳ್ಳಿ ನೀರಲ್ಲ ಅಥವಾ ಸ್ನೇಲ್ ಜಾಸ್ತಿ ಇತ್ತು ಅಂತಂದ್ರೆ ಕೈಲೇ ತೆಗೆದು ಬಿಸಾಕಿತ್ತು ಇದೆ. ಹಾಗಿರೋದ್ರಿಂದ ನಂದು ಅಷ್ಟು ಮೇಂಟೆನೆನ್ಸ್ ಆ ರೀತಿ ನಾನು ಯೂಸ್ ಮಾಡಲ್ಲ. ತುಂಬಾ ಮಾಸ್ಕಿಟೋಸ್ ಎಲ್ಲ ಇರ್ತದೆ ಅಂತ ಬಿಟ್ರೆ ಮಾಸ್ಕಿಟೋಸ್ ಇರಲ್ಲ ಯಾಕೆಂತಂದ್ರೆ ನಾವು ಗಪ್ಪಿ ಈ ಮತ್ತೆ ರಿಪಾಟಿಂಗ್ ಒಂದು ಗಿಡ ಒಂದ್ಸಲ ಆದ್ರೆ ಈ ತರ ನೀವು ಟಬ್ಬಲ್ ಹಾಕಿದ್ರೆ ಅದನ್ನ ಎತ್ತಿ ಬೇರೆದು ಒಂದ್ಸಲ ರಿಪಾಟ್ ಮಾಡ್ಬೇಕಂದ್ರೆ ಎಷ್ಟು ವರ್ಷ ಅದು ಎಷ್ಟು ಟೈಮ್ ಬೇಕು? ಈಗ ಲೋಟಸ್ ಅಂತಂದ್ರೆ ಸಾಮಾನ್ಯವಾಗಿ ಅದು ದೊಡ್ಡ ಜಾಗದಲ್ಲಿ ಬೆಳೆಯೋದ್ರಿಂದ ಈವನ್ ನಮ್ಮ ವಾಟರ್ ಲಿಲೀಸ್ ಕೂಡ ದೊಡ್ಡ ಜಾಗದಲ್ಲಿ ಬೆಳೆಯೋದ್ರಿಂದ ನಾವು ಅದನ್ನ ಈಗ ರಿಸ್ಟ್ರಿಕ್ಟ್ ಮಾಡಿದೀವಿ, ಅಂದ್ರೆ ಸೈಜ್ ರಿಸ್ಟ್ರಿಕ್ಟ್ ಮಾಡಿದೀವಿ. ಯಾಕೆ ಟಬ್ ಆರ್ ಪಾಟ್? ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಜಾಗ ಸಾಕಾಗಲ್ಲ, ಅದಕ್ಕೆ ಬೆಳವಣಿಗೆಗೆ ಅದರ ಬೆಳವಣಿಗೆ ಕುಂಠಿತ ಆಗುತ್ತೆ. ಹಾಗಿರುವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಈಗ
ಲೋಟಸ್ ಅಲ್ಲಿ ಎಸ್ಪೆಷಲಿ ಸ್ವಲ್ಪ ಸಮಯ ಆದ್ಮೇಲೆ ಅದರದ್ದು ಫ್ಲವರಿಂಗ್ ಸ್ಟಾಪ್ ಆಗುತ್ತೆ. ಸೊ ಆ ಟೈಮಲ್ಲಿ ನಮಗೆ ಅದರದ್ದು ಇಂಡಿಕೇಶನ್ ಗೊತ್ತಾಗುತ್ತೆ ಯಾವ ರೀತಿ ಸ್ಟಾಪ್ ಆಗಿದೆ ಅಂತ. ಆ ಟೈಮಲ್ಲಿ ರಿಪಾಟಿಂಗ್ ಅವಶ್ಯಕತೆ ಇದೆ ಅಂತ. ಸೊ ಆ ಟೈಮಲ್ಲಿ ನಾವು ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಹೇಳಿದಾಗೆ ಟಬ್ ಅನ್ನ ಅಥವಾ ಪಾಟ್ ಅನ್ನ ಉಲ್ಟಾ ಮಾಡಿ ಮಣ್ಣಿಂದ ಗೆಡ್ಡೆಗಳನ್ನ ತೆಗೆದು ಪುನಃ ಹೊಸದಾಗಿ ಮಾಡುವಂತ. ಇಯರ್ಲಿ ಒನ್ಸ್ ಸಾಕಾಗುತ್ತೆ, ಇಯರ್ಲಿ ಒನ್ಸ್ ಸಾಕಾಗುತ್ತೆ. ಕಂಟೈನರ್ ದೊಡ್ಡದಿತ್ತು ಅಂತಂದ್ರೆ ಸ್ವಲ್ಪ ಅದೇ ದೊಡ್ಡದು ಚಿಕ್ಕದ್ರ ಮೇಲೆ ಹೋಗುತ್ತೆ ರಿಪೋರ್ಟಿಂಗ್. ಈಗ ಕಂಟೈನರ್ ನೀವು ಇಲ್ಲಿ ಲೋಕಲ್ ತಗೊಂತೀರೋ ಅಥವಾ ಹೇಗೆ ಒಂದೇ ತರ ಇದೆ? ನಾನು ಲೋಕಲ್ ತಗೊಳ್ಳೋದು, ಲೋಕಲ್ ತಗೊಳ್ಳೋದು. ಆಕ್ಚುಲಿ ಇಕೋ ಫ್ರೆಂಡ್ಲಿ ದೃಷ್ಟಿಯಿಂದ ನೋಡಿದ್ರೆ ನಿಮಗೆ ಮಣ್ಣಿಂದು ಅಥವಾ ಸೆರಾಮಿಕ್ ಟೆರಾಕೋಟಾ ಅದೆಲ್ಲ ಒಳ್ಳೇದು. ನಾನೊಂದು ಸೆಕೆಂಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಇದು ಎಲ್ಲ ಸೆಟಪ್ ಇರೋದು ಸೆಕೆಂಡ್ ಫ್ಲೋರ್ ಅಲ್ಲಿ ಟೆರೇಸ್ ಅಲ್ಲಿ. ಸೊ ಜಾಸ್ತಿ ಈಗ ಸಿಮೆಂಟ್ ಇದೆಲ್ಲ ತಗೊಂಬಂದ್ರೆ ಅದು ಹೆವಿಯಾಗಿ ಹೋಗುತ್ತೆ, ಮಣ್ಣಿರುತ್ತೆ, ನೀರಿರುತ್ತೆ ಫುಲ್. ಸೊ ಹೆವಿಯಾಗಿ ಹೋಗುತ್ತೆ, ಲೋಡ್ ಬರುತ್ತೆ ಟೆರೇಸ್ಗೆ. ಹಾಗಿರೋದ್ರಿಂದ ನಾನು ಈ ಪ್ಲಾಸ್ಟಿಕ್ ಟಬ್ ಅನ್ನ ಯೂಸ್ ಮಾಡಿದ್ದೀನಿ. ಇದು ಅವೈಲೇಬಲ್ ಇದೆ ನಮಗೆ, ಲೋಕಲ್ ಅವೈಲೇಬಲ್ ಇದೆ ತಗೊಂಡು. ನಿಮ್ಮ ಹತ್ರ ಸೇವಾ ಎಷ್ಟು ವೆರೈಟೀಸ್ ಇಲ್ಲಿ ವಾಟರ್ ಪ್ಲಾಂಟ್ಸ್? ವಾಟರ್ ಪ್ಲಾಂಟ್ಸ್ ಆಲ್ಮೋಸ್ಟ್ ಒಂದು ಈಗ ಒಂದು 89 ವೆರೈಟೀಸ್ ಬಂತು. 90 ವೆರೈಟೀಸ್ ಆಯ್ತು ಅಂದ್ರೆ ಅದ್ರಲ್ಲಿ ಎಲ್ಲ ಮಿಕ್ಸ್ ಅಕ್ವಾಟಿಕ್ ಪ್ಲಾಂಟ್ಸ್ ಇದೆ, ಫ್ಲಾರಿಂಗ್, ನಾನ್ ಫ್ಲಾರಿಂಗ್, ಕಲರ್ಸ್, ವಾಟರ್ ಲಿಲೀಸ್. ಕಲರ್ಸ್ ಅಂತಂದ್ರೆ ಸುಮ್ಮನೆ ಒಂದು ಪಾಲಿನೇಷನ್ ಇಂದ ಒಂದ್ ಸ್ವಲ್ಪ ವೇರಿ ಆದ್ರೂ ಅದು ಬೇರೆ ಕಲರ್ ಬರುತ್ತೆ. ಸೊ ಆ ಸೀಡ್ಲಿಂಗ್ ಅಂತ ಹೇಳ್ತೀವಿ ಅದಕ್ಕೆ. ಹಾಗಿರುವಾಗ ಅದು ಬೇರೆ ಬೇರೆ ಕಲರ್ಸ್ ಬರುತ್ತೆ, ಕಲರ್ಸ್ ಆಗುತ್ತೆ. ನೀವು ಇದು 8 ಇಯರ್ಸ್ ಇಂದ ಮಾಡಿರೋದು ಒಂದ್ಸತಿ ಫುಲ್ ಆಗಿ ನೋಡಿದ್ದು ಒಂದು ಖುಷಿ ಅಂತ ಆದದ್ದು ಆಗುತ್ತೆ. ಅಂದ್ರೆ ಅದೇ ಹೇಳಿದ್ದು, ನಾವ್ ಇಟ್ಕೊಳ್ಳುವಾಗ್ಲೂ ಟ್ರಾಪಿಕಲ್ ವೆರೈಟಿಲಿ ಆಗಾಗ ಹೂವು ಆಗ್ತಿರುತ್ತೆ. ಸೊ ಅದಿಟ್ಕೊಂಡಾಗ ನಮಗೆ ಆಗ ಹೂ ನೋಡ್ಲಿಕ್ಕೆ ಸಿಗುತ್ತೆ, ನೋಡಿದಾಗ ಆಬ್ವಿಯಸ್ಲಿ ಸಂತೋಷ ಆಗುತ್ತೆ. ಅದೇ ಕೆಲವರಿಗೆ ಹಾರ್ಡ್ ವೆರೈಟಿ ಅಂತ, ಅದು ನಮಗೆ ಆಗಾಗ ನೋಡ್ಲಿಕ್ಕೆ ಸಿಗೋದೇ ಇಲ್ಲ. ಹೂ ಬರೀ ಎಲೆ ಮಾತ್ರ, ಗಿಡ ಚೆನ್ನಾಗಿರುತ್ತೆ ಬಂದ್ರೆ ಚಂದ ಬಂದ್ರೆ ಚೆನ್ನಾಗಿ ಬರುತ್ತೆ. ಬಟ್ ಅದು ಬರೋದು ಒಂದು ಎರಡು, ಅದು ಯಾವಾಗ್ಲೂ 4 ತಿಂಗಳಿಗೆ 1 5 ತಿಂಗಳಿಗೆ 1 ಅದ್ರ ಪ್ರತಿ ದಿವಸ ಒಂದು ಹೂ ಕಾಣಿಸುತ್ತೆ ಅಂತ. ಅದೇ ಈಗ ನೀವ್ ಕೇಳಿದ್ರಲ್ಲ ದೊಡ್ಡದು ಲಕ್ಷ್ಮೀ ದೇವಿ ಟೈಪ್ ಇದೆ ಅಂತ, ಅದೆಲ್ಲ ಇಂಡಿಯನ್ ಲೋಕಲ್ ವೆರೈಟಿ. ಅದಕ್ಕೆಲ್ಲ ಜಾಗ ಜಾಸ್ತಿ ಬೇಕು, ಈ ಟಬ್ ಅಲ್ಲಿ ಅಥವಾ ಚಿಕ್ಕ ಚಿಕ್ಕ ಪಾಟ್ ಅಲ್ಲಿ ಅದು ಬರಲ್ಲ. ಹಾಗಿರೋದ್ರಿಂದ ಅದರಲ್ಲಿ ಡೆಪ್ತ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮಣ್ಣು ಸ್ವಲ್ಪ ಜಾಸ್ತಿ ಹಾಕಿ ಅದರಲ್ಲಿ ನಾನು ಅದನ್ನ ಹಾಕಿದ್ದೀನಿ. ಇವಾಗ ನಿಮ್ಗೆ ಇಲ್ಲಿ ಮಾಡಿದ ಮೇಲೆ ಇಲ್ಲಿ ಟೆರೇಸ್ಗೆ ಶಿಫ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು? ಇಲ್ಲಿ 2.5 ವರ್ಷ. ಏನು ಪ್ರಾಬ್ಲಮ್ ಆಗಲಿಲ್ಲ ಅಂತಂದ್ರೆ, ಚಿಕ್ಕದಾಗಿ ನಾವು ಒಂದಲ್ಲಿ ಅದಕ್ಕೆ ಸೆಟಪ್ ಸ್ಲ್ಯಾಂಟ್ ಆಗಿ ನಾವು ಟೆರೆಸ್ ಅನ್ನ ಮಾಡಿರೋದ್ರಿಂದ ನೀರು ಹಾಗೇನಾದ್ರು ಮಳೆಗಾಲದಲ್ಲಿ ನೀರು ಎಕ್ಸ್ಟ್ರಾ ಆದ್ರೂ ಅದು ಹೋಗುತ್ತೆ, ಹರಿದು ಹೋಗುತ್ತೆ. ಸೊಳ್ಳೆ ಸೊಳ್ಳೆ ಗಪ್ಪಿ ಫಿಶಸ್ ಹಾಕಿರೋದ್ರಿಂದ ಸೊಳ್ಳೆ ಬರಲ್ಲ. ಮಗಳಿಗೆ ತುಂಬಾ ಖುಷಿ, ಯಾಕೆಂದ್ರೆ ಗಪ್ಪಿ ಫಿಶಸ್ ಅವಳು ಆಟ ಆಡೋದು ಮಾಡೋದು. ನೀನ್ ಹೇಳಿ ಏನಾದ್ರೆ ಹೇಳಪ್ಪ. ಅದು ನನಗೆ ತಾವರೆ ಅಂದ್ರೆ ತುಂಬಾ ಇಷ್ಟ. ಅಮ್ಮ ಹೇಳ್ದಾಗೆ ಅದು ನ್ಯಾಷನಲ್ ಫ್ಲವರ್ ಅಲ್ವಾ ಅದಕ್ಕೆ. ಮತ್ತೆ ಇಲ್ಲಿ ಸುತ್ತಮುತ್ತ ಗಿಡ ಮರಗಳಿದೆ, ಅಲ್ಲೆಲ್ಲ ಕೂತಿರುತ್ತೆ ಹಲವು ಜಾತಿಗಳು ಪಕ್ಷಿಗಳು, ಅವರೆಲ್ಲ ಇಲ್ಲಿ ಪಾಟ್ಗಳಲ್ಲಿ ನೀರು ಕುಡಿದು ಮತ್ತೆ ಸ್ನಾನ ಮಾಡಿ ಆಟ ಆಡ್ಕೊಂಡೆಲ್ಲ ಹೋಗ್ತಾರೆ. ಅದು ನನಗೊಂದು ಖುಷಿ ಆಗುತ್ತೆ. ಮತ್ತೆ ನಾವು ಎಕ್ಸ್ಟ್ರಾ ಕಪ್ಪಲ್ಲಿ ಒಂದು ನೀರು ಹಾಕಿ ಇಡೋದು ಬೇಡ, ಯಾಕಂದ್ರೆ ಅದು ಇದರಲ್ಲೇ ಇರುತ್ತೆ. ಹಕ್ಕಿಗಳಿಗೆ ನೀರು, ಹಕ್ಕಿಗಳಿಗೆ ನೀರು ಕುಡಿಯೋಕೆ ಇದೆ ಇದರಿಂದ. ಮತ್ತೆ ಈ ನೀರುಗಳಿಂದ ನನಗೆ ನನಗೆ ಅಂತ ಅಲ್ಲ, ವಾತಾವರಣ ಕೂಲ್ ಆಗಿ ತಂಪು ತಂಪಾಗಿರುತ್ತೆ. ತಂಪಾಗಿರುತ್ತೆ. ನಿಮ್ ಮನೆ ನೋಡಿದೆ ನಾನು, ಎಕ್ಸ್ಪೀರಿಯನ್ಸ್ ಮಾಡಿದೆ. ಅದ್ರಿಂದ ಒಳ್ಳೆ ಫೀಲ್ ಆಯ್ತು, ಕೂಲ್ ಆಗಿ ಚೆನ್ನಾಗಿದೆ. ಪುಟ್ಟ ಸಮನ್ವಿದು ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದ್ದಾಳಂತೆ ಅವಳು, ಅವಳ ತಮ್ಮ ಮಾಡ್ತಿದ್ದಾರೆ. ಏನದ್ ಮಾಡ್ತಿದ್ಯಪ್ಪ? ಅದು ಹೆಸರು ಸಂಶ್ರೀ ಅಭಿರುಚಿ ಅಂತ. ಮತ್ತೆ ಸಂಶ್ರೀ ಅಭಿರುಚಿ, ಸಂಶ್ರೀ ಅಭಿರುಚಿ. ನಾನು ನನ್ನ ತಮ್ಮ ಶಂಖ ಪುಷ್ಪದ ಜ್ಯೂಸ್ ಮತ್ತೆ ಮೈಕ್ರೋ ಗ್ರೀನ್ಸ್ ಅದು ಹೆಲ್ದಿ ಅದು, ಮತ್ತೆ ಶ್ಲೋಕಗಳು ಹಾಗಿರುವುದೆಲ್ಲಾನು ಮಾಡಿದ್ದೀನಿ. ಚಿಕ್ಕ ವಯಸ್ಸಲ್ಲಿ ಹಾಡು ಹೇಳಿದ್ದೀನಿ. ಕೆಲವಿದೆಲ್ಲ ರಿಪೋರ್ಟ್ ಆಗಿರುವಂತಹದ್ದು ನೋಡಿ. ಹಾ, ಇಲ್ಲಿ ಇದೆಲ್ಲ ರಿಪೋರ್ಟ್ ಮಾಡಿದ್ದಿದ್ದಾರೆ. ಇದೆಲ್ಲ ತಾವ್ರೆದು ಫ್ಲವರ್ ಆಗ್ತಾ ಮತ್ತೆ ನೋಡೋಣ ಇನ್ನೊಂದು ಸ್ವಲ್ಪ. ಎಲ್ಲದಕ್ಕೂ ಗಪ್ಪಿ ಫಿಶಸ್ ಹಾಕಬೇಕು ಅನ್ನೋದೊಂದು ಇಂಪಾರ್ಟೆಂಟ್ ನೆನಪಿಡಬೇಕು. ಇದು
ಇಲ್ಲೊಂದು ಆಗ್ತಾ ಇದಲ್ವಾ ಯಾವ್ದೋ ಫ್ಲವರ್ ಬಡ್ ಬಡ್ ಈಗ ಪ್ರೊಫೆಷರ್ಸ್ ಇದೆ ಬರ್ಬೇಕಷ್ಟು ನಿದ್ದೆ ಮಾಡ್ತೀವಿ. ಮತ್ತೆ ಇದೆ ಅಲ್ಗೆ ಎಲ್ಲ ನೀವು ಮತ್ತೆ ಹಾಕ್ತೀರಾ ಹೇಗೆ? ಇಲ್ಲ, ಅಲ್ಗೆ ಅದು ಫಾರ್ಮೇಷನ್ ಆಗುತ್ತೆ ಕೆಲವು ಸೀಸನ್ ಅಲ್ಲಿ ಮಾತ್ರ. ಸೊ ಇದು ಸ್ನೇಲ್ಸ್, ಇದನ್ನ ಇದ್ರದ್ದು ಅಟ್ಯಾಕ್ ಆಗೋದು ಜಾಸ್ತಿ ಇದೆ. ಸ್ನೇಲ್ಸ್ ಅಂತ ಬರುತ್ತೆ, ನಾವು ಮ್ಯಾನುವಲ್ ಆಗಿ ಇದನ್ನ ತೆಗಿಬಹುದು. ನೋಡಿ ಗಪ್ಪೆ ಫಿಶಸ್. ಸೊ ಇದನ್ನ ಕೇರಳದಲ್ಲಿ ತುಂಬಾ ತಾವರೆ ಕೃಷಿ ಮಾಡ್ತಾರೆ ತುಂಬಾ ಜನ ಅಂತ ಕೇಳಿದ್ದೀನಿ ನಾನು, ಕಮರ್ಷಿಯಲ್ ಆಗಿ ಅವ್ರು ಇದು ಮಾಡ್ತಾ ಇದ್ದಾರೆ ಅಂತ. ಬಟ್ ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡಿಮೆ ಅನ್ಸುತ್ತೆ ಇದ್ರ ಬಗ್ಗೆ ಗೊತ್ತಿರೋರು, ಅಥವಾ ಬಹುಶಃ ಇದ್ರ ಅವೇರ್ನೆಸ್ ಇಲ್ಲದೆ ಇರ್ಬೋದು. ಈ ವೆದರಲ್ಲಿ ಆಗತ್ತಾ ಇಲ್ಲಿ ತಾವ್ರೆ? ಯಾಕಂದ್ರೆ ಅಸ್ಸಾಂ ಈಸ್ಟರ್ನ್ ಇದರಲ್ಲಿ ತುಂಬಾ ಆಗತ್ತೆ, ಮತ್ತು ಕಾಶ್ಮೀರದಲ್ಲಿ ಆಗುತ್ತೆ, ಅಲ್ಲಿಂದ ಮಖಾನ ಎಲ್ಲ ಬರುತ್ತೆ ಅಂತ. ಇದೆಲ್ಲ ಆ ಥರ ಒಂದು ತಿಳುವಳಿಕೆ ಇರೋದಷ್ಟೇ ಆಗಿದೆ. ಇಲ್ಲಿ ಹೇಗೆ ಕರ್ನಾಟಕದಲ್ಲಿ ಅವೇರ್ನೆಸ್ ಇದೆಯಾ, ತುಂಬಾ ಜನ ಬೆಳೆಗಾರರು ಇದ್ದಾರಾ, ಹೇಗೆ ಇದೆ? ಎಸ್ಪೆಷಲಿ ಆಫ್ಟರ್ ಕೋವಿಡ್ ಪ್ಯಾಂಡಮಿಕ್ ತುಂಬಾ ಜನರಲ್ಲಿ ತಾವ್ರೆ ವಾಟರ್ಲೆಸ್ ಅಥವಾ ಅಕ್ವಾಟಿಕ್ ಪ್ಲಾಂಟ್ಸ್ ಬಗ್ಗೆ ಅವೇರ್ನೆಸ್ ಅಥವಾ ಅದ್ರ ಬಗ್ಗೆ ನಾಲೆಜ್ ಸಿಕ್ಕಿದೆ. ವಾಟ್ಸಪ್ಪು, ಫೇಸ್ಬುಕ್ ಅಂತ ಒಂದಿಷ್ಟು ಗ್ರೂಪ್ಸ್ಗಳಿವೆ. ಸೊ ಆ ಗ್ರೂಪ್ಸ್ಗಳಲ್ಲಿ ಒಂದಿಷ್ಟು ಮೆಸೇಜಸ್ ಇಂದ ಗೈಡ್ಲೈನ್ಸ್ ಇಂದ ಎಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ತುಂಬಾ ಜನ ಸೆಲ್ಲರ್ಸ್ ಇದಾರೆ. ಆಕ್ಚುಲಿ ಬ್ಯಾಂಗ್ಳೂರ್ ಸೈಡಲ್ಲೆಲ್ಲ ನೋಡಿದ್ರೆ ಅವ್ರ ಹತ್ರ ದೊಡ್ಡ ಫಾರ್ಮ್ ಮಾಡಿ ಫಾರ್ಮ್ ಲೆಕ್ಕದಲ್ಲೇ ಅವರು ದೊಡ್ಡ ದೊಡ್ಡ ಕೃಷಿಗಳನ್ನ ಮಾಡ್ತಾ ಇದ್ದಾರೆ. ಅದು ಈವನ್ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ನಿಮಗೆ ಬೇರೆ ಬೇರೆ ಸೆಲ್ಲರ್ಸ್ ಇದ್ದಾರೆ, ಬೇರೆ ಸೆಲ್ಲರ್ಸ್ ಇದೆ. ಮತ್ತೆ ಲೋಕಲ್ ವೆರೈಟಿ ಬಹುಶಃ ಈ ಅಸ್ಸಾಂ ಕಡೆ ಹೋದ್ರೆ ಒಂಥರ, ಅಥವಾ ಕಾಶ್ಮೀರ ಕಡೆ ಹೋದ್ರೆ ಒಂಥರ, ಕೇರಳ ಕಡೆ ಒಂಥರ, ಆ ಥರ ತಾವ್ರೆಗಳಲ್ಲಿ ವೆರೈಟೀಸ್ ನಿಮ್ಗೇನಾದ್ರೂ ತಿಳಿದು ಬಂದಿದೆ? ಅಂತಂದ್ರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಲೈಮೇಟ್ ಅಲ್ಲಿ ಬೆಳೆಯುವಂತಹ ಗಿಡಗಳು ಒಂದು ಹೊಡೆ ಆಗ್ತದೆ. ಬೇರೆ ಬೇರೆ ಕ್ಲೈಮೇಟ್ ಅಲ್ಲಿ ಬೇರೆ ಬೇರೆ ಏರಿಯಾದಲ್ಲಿ ಬೆಳೆಯುವಂತಹ ಗಿಡಗಳು ಅಥವಾ ಅದರ ಹೂವು ಒಂದು ಕಡೆ ಆದ್ರೆ ಅದನ್ನ ನಾವು ನಮ್ಮ ಕಡೆ ತಂದು ಅದನ್ನ ನಾನು ಹೇಳಿ ಟ್ರಯಲ್ ಅಂಡ್ ಎರರ್ ಮಾಡ್ಬೇಕು ಅಂತ. ಸೊ ನಮ್ಮ ಕೆಲವರಿಗೆ ಆಕ್ಚುಲಿ ಏನಂತಂದ್ರೆ, ಈ ಚಳಿಗಾಲದಲ್ಲಿ ನಾರ್ತ್ ಸೈಡ್ ಅಲ್ಲೆಲ್ಲ ಡಾರ್ಮೆನ್ಸಿ ಪೀರಿಯಡ್ ಹೋಗುತ್ತೆ, ಅಂದ್ರೆ ರೆಸ್ಟ್ ಟೈಮ್ ಹೋಗುತ್ತೆ. ಸೊ ಅದೇ ನಮ್ಮ ಕಡೆ ಅದು ಅಷ್ಟು ಡಾರ್ಮೆನ್ಸಿ ಪೀರಿಯಡ್ ಹೋಗಲ್ಲ. ಯಾಕೆಂತಂದ್ರೆ ನಮ್ಮ ವಾತಾವರಣ ಆ ರೀತಿ ಕರಾವಳಿ ಆಗಿರ್ಬೋದು ಅಥವಾ ನಿಮ್ಮ ಬೆಂಗಳೂರು ಮೈಸೂರು ಸೈಡ್ ಆಗಿರ್ಬೋದು, ಜಾಸ್ತಿ ಚಳಿ ಇರಲ್ಲ. ಜಾಸ್ತಿ ಚಳಿ ಇರೋ ಟೈಮ್ ಅಲ್ಲಿ ನಿಮಗೆ ಆ ಡಾರ್ಮೆನ್ಸಿ ಪೀರಿಯಡ್ ಹೋಗುತ್ತೆ, ವಾಟರ್ ಲೆನ್ಸಿ ಹೋಗುತ್ತೆ. ಪುನಃ ಬಿಸಿಲು ಇದ್ದಷ್ಟು ಒಳ್ಳೆಯದು. ಇದಕ್ಕೆ ಕ್ಲೈಮೇಟ್ ಇಸ್ ನಾಟ್ ಬಿಕಾಸ್ ಆಫ್ ಕೋಲ್ಡ್ನೆಸ್, ಇಟ್ ಇಸ್ ಬಿಕಾಸ್ ಆಫ್ ಸನ್ಲೈಟ್ ಆಯ್ತಲ್ಲ. ಸೊ ಅಲ್ಲಿ ನಿಮಗೆ ಇಂಟೆನ್ಸಿಟಿ ಎಷ್ಟು ಜಾಸ್ತಿ ಇದೆ ಅಷ್ಟು ಒಳ್ಳೆಯದು. ವಾಟರ್ ಲಿಲಿ ಆಗಿರ್ಬೋದು, ಲೋಟಸ್ ಆಗಿರ್ಬೋದು. ಹಾಗಾದ್ರೆ ನಾವು ಬಹುಶಃ ಇದ್ರ ಸಾಧ್ಯತೆ ಬೆಳೆಸುವ ಸಾಧ್ಯತೆ ಇಲ್ಲ ಈಗ ಕೆಲವರೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಹಾಗೆ ಬೆಳೆಸಲಿಕ್ಕೆ. ಹಾಗೆ ಕಮರ್ಷಿಯಲ್ ಆಸ್ಪೆಕ್ಟ್ ಬಗ್ಗೆ ಸ್ವಲ್ಪ ಅಂತಂದ್ರೆ, ಯಾರಿಗೆ ಗಾರ್ಡನ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಥವಾ ಜಾಗ ತುಂಬಾ ಇದೆ, ಟೈಮ್ ಇದೆ, ಅವರೆಲ್ಲ ಖಂಡಿತವಾಗಿಯೂ ಇದನ್ನ ಆಸ್ ಅ ಹಾಬಿ ಆರ್ ಆಸ್ ಅ ಪಾರ್ಟ್ ಟೈಮ್ ಜಾಬ್ ಟೈಪ್ ಕೂಡ ಮಾಡ್ಬೋದು, ಬಿಸ್ನೆಸ್ ಟೈಪ್ ಕೂಡ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ, ಈಗ ನಾವು ತರ ಚಿಕ್ಕ ಚಿಕ್ಕ ಪ್ಲಾಂಟ್ ಆಗಿರ್ಬೋದು, ಬೇರೆ ಬೇರೆ ಸೆಲ್ಲರ್ಸ್ ಸೆಲ್ ಮಾಡೋದು ಇದೆಲ್ಲ ಅಲ್ವಾ. ಸೊ ಅವ್ರ ಹತ್ರದಿಂದ ನಮ್ಮ ಒಂದು ಪ್ಲಾಂಟಿಗೆ ಮಿನಿಮಮ್ ಒಂದು 50 rupees ಇಂದ ಹಿಡಿದು 50 lakh ತನಕ ಇರುವಂತದ್ದು ಇದೆ. ಅದು ರೈಸೋಮ್ ಆಗಿರ್ಬೋದು, ಬೀಜ ಆಗಿರ್ಬೋದು, ಗಡ್ಡೆ ಆಗಿರ್ಬೋದು. ಲೋಟಸ್ ಅಲ್ಲೂ ಅಷ್ಟೇ, ಈ ಇದ್ರ ಮೂಲಂಗಿದು ಗೆಡ್ಡೆ ಅಂತ ಇದೆಯಲ್ಲ, ಮೂಲಂಗಿ ಗೆಡ್ಡೆ ಟೈಪ್ ಅಥವಾ ನಮ್ಮ ಒಂದು ಬೆರಳು ಸೈಜಿನ ಗಡ್ಡೆಗೆ ರೈಸೋಮ್ ಅಂತ ಹೇಳ್ತಾರೆ, ಲೋಟಸ್ ರೈಸೋಮ್ ಅಂತ. ಸೊ ಅದು ನಿಮಗೆ 150 rupees ಇಂದ ಸ್ಟಾರ್ಟ್ ಆಗಿ ನಿಮಗೆ ತುಂಬಾ ಕಾಸ್ಟ್ಲಿ ಪ್ಲಾಂಟ್ ಅಂದ್ರೆ ಕಾಸ್ಟ್ಲಿ ರೇಟ್ ಇರುವಂತಹ ಗಡ್ಡೆಗಳು ಕೂಡ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಅವೈಲೇಬಲ್ ಇದೆ. ಸೊ ನೀವು ಈಗ ರಿಪೋರ್ಟಿಂಗ್ ಮಾಡುವಾಗ ಅದನ್ನೆಲ್ಲ ಕಟ್ ಕಟ್ ಮಾಡಿಬಿಟ್ಟು ಅದ್ರದ್ದು ರೂಟ್ಸ್ ಎಲ್ಲ, ರೂಟ್ ಮತ್ತೆ ರನ್ನರ್ ಆ ತರ ಎಲ್ಲ ಬೇರೆ ಬೇರೆ ವೆರೈಟೀಸ್ ಇದೆ, ಅದನ್ನೆಲ್ಲ ಕರೆಕ್ಟ್ ಆಗಿ ನೀವು ಅದನ್ನ ಪ್ರೊಪಗೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಪ್ರತಿಯೊಂದು ಗಡ್ಡೆಯನ್ನು ಕೂಡ ನಿಮಗೆ ವ್ಯಾಲ್ಯೂಯಬಲ್, ಅದರಿಂದ ಕೂಡ ನೀವು ಇದು ಮಾಡಬಹುದು. ಈವನ್ ನಿಮಗೆ ಫ್ಲವರ್ಸ್ ಸೆಲ್ ಮಾಡಿ ತುಂಬಾ ಜಾಗ ಇಟ್ಟು ತುಂಬಾ ಫ್ಲವರಿಂಗ್ ಆಗುತ್ತೆ ಅಂತಂದ್ರೆ ಫ್ಲವರ್ಸ್ ಸೆಲ್ ಮಾಡಿ ಕೂಡ, ಯಾಕಂತಂದ್ರೆ ಈ ನಮ್ಮ ಈ ನವರಾತ್ರಿ ಟೈಮ್ ಆಗಿರ್ಬೋದು ಅಥವಾ ಈ ಕೆಲವು ವಿಶೇಷ ದೇವಿಗೆ ತುಂಬಾ ಇಷ್ಟ ಇದು ತಾವರೆ ಹೂವು ಅಂತಂದ್ರೆ, ಮತ್ತೆ ಮಾಲೆ ನಮ್ಮ ಗಾರ್ಲ್ಯಾಂಡ್ಗಾಗಿ ಯೂಸ್ ಮಾಡ್ತಾರೆ. ಸೊ ಈ ಎಲ್ಲ ದೃಷ್ಟಿಯಿಂದ ಅಥವಾ ನಿಮಗೆ ಕಾಸ್ಮೆಟಿಕ್ಸ್ ದೃಷ್ಟಿಯಿಂದ ಫ್ಲವರಿಂಗ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಥ್ಯಾಂಕ್ಯೂ.
ಇಷ್ಟ ಆಯ್ತು ಅನ್ಕೊಂಡು ನೆನೆಸ್ತೀನಿ. ಈ ವಿಡಿಯೋದಲ್ಲಿ ಕೊನೆಗೆ ಹಾಕಿರೋದು ಅವ್ರ ಕುಟುಂಬ, ಪತಿ ಅವರು ರವಿ, ನಮ್ಮ ಸ್ನೇಹ ಅವರು ಈ ವಿಡಿಯೋ ಮಾಡ್ತಾ ಇರುವಾಗ ನಾನು ಹೋಗಿ ವಿಡಿಯೋ ಅಲ್ಲಿ ಹೋಗಿರುವಾಗ ನಾನು ಸ್ನೇಹ 9 months ಫುಲ್ ಆಗಿತ್ತು, ಅವ್ರ ಮರುದಿನ ಸ್ಕ್ಯಾನಿಂಗ್ ಹೋಗಕ್ಕಿತ್ತು ಹಾಸ್ಪಿಟಲ್ಗೆ. ಅವರು ಆದ್ರೂ ನಾನು ಬರಲೋ ಬೇಡೋ ಅಂತ ಫೋನ್ ಮಾಡಿ ಕೇಳಿದಾಗ ಇಲ್ಲ ಬನ್ನಿ ಅಂತ ಹೇಳೋದು. ಅವರು ಟೆರೆಸ್ ಮೇಲೆ ಸೆಕೆಂಡ್ ಫ್ಲೋರ್ ಅಲ್ಲಿ ಮೇಲೆ ಕೆಳಗೆ ಗ್ರೌಂಡ್ ಫ್ಲೋರ್ ಇಂದ ಮೇಲೆ ಕೆಳಗೆ ಹತ್ತಿ ಇಳಿಯೋದು ತುಂಬಾನೇ ಓಡಾಟ ಮಾಡ್ತೀನಿ. ನಾನು ತುಂಬಾ ಏನಪ್ಪ ತೊಂದರೆ ಕೊಟ್ಟನೇನೋ ಅನ್ಸಿದ್ರು, ಅವ್ರು ಯಾವ ರೀತಿಲೂ ತೊಂದರೆ ಇಲ್ಲ ಹೇಳಿ ಅಷ್ಟು ಚೆನ್ನಾಗಿ ಮಾಹಿತಿ ನೀಡಿದ್ರು ಸ್ನೇಹ. ಅಲ್ಲಿಂದ ಮಂಗಳೂರಿಂದ 2 ದಿನ ಬಿಟ್ಬಿಟ್ಟು ಮೈಸೂರು ಕಡೆ ಟ್ರಾವೆಲ್ ಮಾಡುವಾಗ ಮೆಸೇಜ್ ಬಂತು, ಸಮನ್ವಿಗೆ ತಂಗಿ ಹುಟ್ಟಿದ್ದಾಳೆ ಅಂತ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಎಲ್ಲ ಸ್ನೇಹನಿಗೆ ಕಾಂಗ್ರೆಟ್ಸ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡೋಣ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.